ಕವಿ ಗಂಗಾಧರೇಶ್ವರ ಹರಕೆ ಹೊತ್ತರು ನಿಮ್ ಮನೇಲಿ ಯಾರಿಗೂ ರೋಗ ಬರಲಿಲ್ಲ. ರೋಗ ಇಲ್ದಿರ ಕಡೆ ಡಾಕ್ಟರ್ ಬರಲ್ಲ. ಡಾಕ್ಟರ್ ಬರಬೇಡಿ, ಸ್ನೇಹಿತರ ಬರ್ಬೋದಲ್ಲ. ಆಗ ಒಬ್ಬನಾಗ ಬರಂಗಿಲ್ವಲ್ಲ, ನಾನು ನಿಮ್ ಸ್ನೇಹಿತನಾಗಿ ನಿಮ್ ಹಿತೈಷಿ ಆಗಿ ನಿಮ್ ಮನೆಗೆ ಮಂಗಳ ಕೋರುವಂತವನ ಬಂದಿದ್ದೀನಿ. ಇವರು ನಮ್ಮ ಸ್ನೇಹಿತರು ಶಂಕರಪ್ಪ ಅಂತ, ಹುಬ್ಳಿ ಎಂದು ಬಂದಿದ್ದಾರೆ. ಒಬ್ಬಳೇ ಮಗಳು ಶ್ರೀದೇವಿ ಅಂತ, ಒಳ್ಳೆ ಬುದ್ಧಿವಂತಳು, ಗುಣವಂತಳು, ರೂಪವಂತಳು, ಏನು ಬಾಕಿ ಇದಲ್ಲ ಅವರೇ ಹೇಳ್ತಾರೆ, ತಿಳ್ಕೊಳ್ಳಿ. ಟೈಮ್ ಆಯ್ತು, ನಾನ್ ಬರ್ತೀನಿ. ಮೇಷನ್ ಕಾದಿರ್ತಾರೆ, ಒಂದ್ ಲೋಟ ಹಾಲು ಕುಡ್ಕೊಂಡು ಹೋಗಿ. ಹಾಲು ಉಂಟೆ, ಹಾಲು ಕುಡಿಯೋ ಹೊತ್ತಿನಲ್ಲಿ 10 ಜನ ಪೇಷಂಟ್ ಇಂಜೆಕ್ಷನ್ ಮಾಡಬಹುದು. ನಾನ್ ಬರ್ತೀನಿ, ಬೇಗ ಬಂದ್ಬಿಡಿ. ಆಗ್ಲಿ, ದಯಮಾಡಿಸಿ ನಡಿ, ದಯಮಾಡಿಸಿ ದಯಮಾಡಿಸಿ. ಕುಬೇರಪ್ಪನವರೇ, ನಿಮ್ಮ ಸೋದರಳೆಂದ್ರಿಬ್ರು ಮದುವೆಗಿದ್ದಾರೆ ಅಂತ ಡಾಕ್ಟರ್ ಹೇಳಿದ್ರು. ನನ್ನ ಮಗಳು ಶ್ರೀದೇವಿ ಕಾಲೇಜ್ ಓದಿದ್ದಾಳೆ. ಅವಳ ವಿಷಯನ ನಾನೇ ಹೇಳೋದಂತ ಹೇಳಿದ್ರೆ ನನ್ನ ಮಗಳನ್ನ ನಾನೇ ಹೊಗಳಿಕೊಂಡಾಗತ್ತೆ. ನಾನು ಕುಬೇರ ಅಲ್ದಿದ್ರು ಕುಚೇಲ ಅಲ್ಲ, ಅಚ್ಚುಕಟ್ಟಾಗಿ ಮದುವೆ ಮಾಡಿಕೊಡ್ತೀನಿ. ಏನು ಈ ಮನೆ ಹಿರಿಯರ ತಾವು ದೊಡ್ಡ ಮನಸ್ಸು ಮಾಡಿ? ಅಯ್ಯೋ, ಈಗಿನ ಕಾಲದಾಗ ನಮ್ಮಂತವ್ರು ದೊಡ್ಡ ಮನಸ್ಸು ಮಾಡೋದ್ರಲ್ಲಿ ಏನೈತೆ ಶಂಕರಪ್ಪನವರೇ? ವಯಸ್ಸಿಗೆ ಬಂದ ಹುಡುಗರು ಇಷ್ಟಪಟ್ಟು ಹುಡುಗಿಯರನ್ನು ತೋರಿಸಿದ್ರೆ ತಲೆ ಮೇಲೆ ನಾಲ್ಕು ಅಕ್ಕಿ ಕಾಳಾಕಿ ಆಶೀರ್ವಾದ ಮಾಡೋದು ಅಷ್ಟೇ ನಮ್ ಕೆಲಸ. ನಿಮ್ಮ ಮನೆ ವಿಷಯ ಹಾಗಲ್ಲ ಅಂತ ನಂಗೆ ಗೊತ್ತು. ಅದೇನೋ ನಿಜ ಅನ್ನಿ. ನೋಡಿ, ನಮ್ಮ ಅಕ್ಕ ಸತ್ತಾಗಿನಿಂದ ಆ ತಬ್ಲಿ ಮಕ್ಕಳನ್ನ ನಾನೇ ಬೆಳೆಸಿದ್ದು. ಅವರು ಆ ಗೌರವ ಪ್ರೀತಿ ಚೆನ್ನಾಗಿ ಇಟ್ಕೊಂಡವ್ರೆ ಅನ್ನಿ. ಇಬ್ರಲ್ಲಿ ಶರಣೇಶ ಅವನಲ್ಲ, ಅವನೊಬ್ನೇ ವ್ಯವಸಾಯದ ಕಾಲೇಜ್ ಗಂಟ ಓದಿರೋದು. ಅವನಾಗಲೇ ಓದ್ದೇ ಇರೋ ಒಂದು ಹಳ್ಳಿ ಹುಡುಗಿನ ಮೆಚ್ಕೊಂಡ್ಬಿಟ್ಟವನೇ. ಆ ವಿಷಯನ ಡಾಕ್ಟರ್ ಆಗಲೇ ಹೇಳಿದ್ರು. ಎರಡನೇವನಿದಾನಲ್ಲ ವೀರೇಶ, ಅವನು ಬಿಡಿ, ನನ್ನಷ್ಟೇ ಓದಿರೋದು. ನಾನು ಎಡಗೈ ಇದ್ರೆ ಅವನು ಬಲಗೈನೂ ಸೈ ಅಂತಾನೆ. ಏನೀಗ ಕಾಲೇಜ್ ಓದಿರೋ ಶರಣೇಶ್ನೇ ಓದಿರೋ ಹುಡುಗಿನ ಒಪ್ಕೊಂಡಿರುವಾಗ ಓದಿರೋ ನನ್ನ ಮಗಳು ವೀರೇಶನ್ ಯಾಕೆ ಮದ್ವೆ ಆಗ್ಬಾರ್ದು? ನಿಮ್ಗ ಆಕ್ಷೇಪಣೆ ಇಲ್ಲ ಅಂದ್ರೆ ಧಾರಾಳವಾಗಿ ಆಗ್ಬಹುದು. ಆದ್ರೆ ಒಂದ್ ವಿಷಯ, ಹುಡುಗ ಹುಡುಗಿ ಒಂದ್ ಸಲ ನೋಡಿ ಒಪ್ಪು ಬಿಟ್ರೆ ಮುಗೀತು. ಥ್ಯಾಂಕ್ ಯು ವೆರಿ ಮಚ್. ಮಗನೇ
ನಮ್ಮ ತಾಯಿಗೆ ಬೇಕಾದ ಔಷಧಿ ಇದರಲ್ಲಿತ್ತು. ನೀವು ಮಾತ್ರ ಆ ಕಳ್ಳನ ಹಿಡಿದೇ ಹೋಗಿದ್ರೆ ನನಗೆ ತುಂಬಾ ತೊಂದರೆ ಆಗ್ತಿತ್ತು. ಅಕ್ಕ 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 ಏನ್ ಮರಿ, ತಾಯಿ ತುಂಬಾ ಸೀರಿಯಸ್ ಆಗಿ ಜ್ಞಾನ ತಬ್ಬಿದ್ದಾರೆ. ನಾ ಬರ್ತೀನಿ, ತಡೀರಿ ನಾನು ಬರ್ತೇನೆ. ಅಮ್ಮ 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 ಏನಾಯ್ತಮ್ಮ मरे स्वल्प नीर तक नोड़े नहीं हम डाक्टर कर्क बने नोड़े ऐन हदर्कोबे नानते हम कर्क बने हे ಈಗ ಮಲಕೊಳ್ಳಿ. ಆಗಿದೆ ಡಾಕ್ಟ್ರೆ, ಸ್ವಲ್ಪ ಬಿಪಿ ಜಾಸ್ತಿ ಆಗಿದೆ ಅಷ್ಟೇ. ನಾನು ಬರ್ಕೊಟ್ಟ ಔಷಧಿ ಎಲ್ಲ ಕೊಡ್ತಾ ಇದ್ದೀರ ತಾನೆ? ಏಕ್ ತಂದಿದ್ದೀನಿ ಡಾಕ್ಟ್ರೆ? ಅದನ್ನೇ ಕಂಟಿನ್ಯೂ ಮಾಡಿ. ಡಾಕ್ಟ್ರೆ ಏನು ಭಯ ಇಲ್ಲ ತಾನೆ? ಏನು ಭಯ ಇಲ್ಲ, ಔಷಧಿ ಅಂತ ಮುಖ್ಯವಾಗಿ ಅವಳ ಮನಸ್ಸಿಗೆ ನೆಮ್ಮದಿ ಬೇಕು, ಅದನ್ನು ನೀವು ನೋಡ್ಕೊಳ್ಳಿ, ನಾನೇನು ಬರ್ತೀನಿ. ಪಾರ್ವತಿ ಕೇಳಿದೇನೆ ಡಾಕ್ಟ್ರ್ ಹೇಳಿದ ಮಾತನ್ನ ಯೋಚನೆ ಮಾಡೋದನ್ನ ಬಿಟ್ಬಿಡು. ಹೆಣ್ ಹೆತ್ತು ಯೋಚನೆ ಮಾಡ್ಬೇಡ ಅಂದ್ರೆ ಹೇಗ್ರಿ? ಇವಳಿಗೊಂದ್ ಮದ್ವೆ ಆಗೋವರೆಗೂ ನಾನು ಹೇಗೇನೆ? ನಾನು ನಿನ್ ಬರ್ತೇನೆ. ಇವ್ರ್ಯಾರು? ಇವರು ಅಪ್ಪ, ನಾನು ಔಷಧಿ ತಗೊಂಡ್ ಬರುವಾಗ ದಾರಿಲಿ ಉಪ್ಕಳ್ಳ ಹೆಣ್ ಬಕ್ಕದ್ಬಿಟ್ಟ, ಅವಾಗ ಇವ್ರು ಬಂದು ಹೆಲ್ಪ್ ಮಾಡಿದ್ರು. ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ಅಂತದ್ದೇನಿಲ್ಲ. ನನ್ನ ಹೆಸರು ವೀರೇಶ. ವೀರೇಶ ಯಾವೂರು? ಚಿಂಚೋಳಿ. ಚಿಂಚೋಳಿ? ಚಿಂಚೋಳಿಲಿ ಯಾರ ಮನೆಯವರಪ್ಪ? ಕುಬೇರಜ್ಜನ ಮನೆ. ಅವರು ನಮ್ಮ ಮಾವ ಆಗ್ಬೇಕು. ಪಾರ್ವತಿ ಕೇಳಿದೇನೆ, ನಮ್ಮ ಅಳಿ ಆಗ್ಬೇಕಾದವನು ಇಲ್ಲೇ ಬಂದಿದ್ದಾನೆ. ಏನಂದ್ರೆ? ಹೌದಪ್ಪ, ನನ್ನ ಮಗ ನಿನಗೆ ಕೊಟ್ಟು ಮದುವೆ ಮಾಡೋ ವಿಷಯ ಮಾತಾಡೋ ಸಲುವಾಗಿ ನಿಮ್ಮ ಮಾವನ ಹತ್ರ ಹೋಗಿದ್ದೆ. ಅದರಲ್ಲಿ ನೀನಿರ್ಲಿಲ್ಲ, ದೈವಶಾತ್ ನೀನೇ ಇಲ್ಲಿ ಬಂದಿದೀಯ. ನಮ್ಮ ಮಾವ ಏನಂದ್ರು? ಅವರು ಒಪ್ಕೊಂಡ್ರು, ನೀನ್ ಹೂ ಅಂದ್ರೆ ಆಯ್ತಪ್ಪ. ಓ, ಒಪ್ಕೊಂಡ್ಬಿಟ್ಟಿದಾರ? ಹ್ಮ್. ಹಾಗಾದ್ರೆ ನಾನ್ ಸ್ವಲ್ಪ ಯೋಚನೆ ಮಾಡ್ಬೇಕು. ಯಾಕೆ? ನಾವು ವರದಕ್ಷಿಣೆ ಕೊಡಲಾರ್ದವ್ರಂತ? ಚೇ ಚೇ, ವರದಕ್ಷಿಣೆ ಕೊಡೋ ಹಾಗಿದ್ರೆ ನಾನು ಮದುವೆನೆ ಮಾಡ್ಕೊಳ್ಳಲ್ಲ.
ಮತ್ತೆ ನನ್ನ ಮಗಳು ಕುಂಟಿನಿ ಚೇಚೆ ಕುರುಡಿನಿ ಇಲ್ಲ ಕುರೂಪಿನಿ ಚೆನ್ನಾಗಿದ್ದಾರೆ ಹಾಗಾದ್ರೆ ಓದಿಲ್ಲ ಅಂತ ಅನುಮಾನವೇ ಬಿಕಾಂ ಓದಿದಾಳಪ್ಪ ಬಿಕಾಂ ಅದೇ ಸ್ವಲ್ಪ ತೊಂದರೆ ಆಗಿರೋದು ನೋಡಿ ಅವ್ರು ಅಷ್ಟೆಲ್ಲ ಓದಿದ್ದಾರೆ ನಾನು ಬರೇ ಹೆಬ್ಬೆಟ್ಟು ವಿದ್ಯೆಗಿಂತ ಗುಣ ಮುಖ್ಯಪ್ಪ ಈ ಮದುವೆಗೆ ಒಪ್ಕೋಪ್ಪ ನಾನೇನು ಒಪ್ಕೋಬಹುದು ಆದ್ರೆ ಓದಿರೋರು ಅವರು ಅವ್ರು ಒಪ್ಕೋಬೇಕಲ್ಲ ಶ್ರೀದೇವಿ ಶ್ರೀದೇವಿ ಯೋಚನೆ ಮಾಡ್ತಾ ಇದೀಯಾ ಈ ಮದುವೆ ನಿಮ್ಗೆ ಇಷ್ಟ ತಾನೆ ಅಪ್ಪ ನಿಮ್ ಇಷ್ಟಕ್ಕೆ ವಿರುದ್ಧವಾಗಿ ಇದುವರೆಗೂ ನಾನು ನಡೆದಿದ್ದೀನ ಅಮ್ಮನ ಈ ಪರಿಸ್ಥಿತಿಯಲ್ಲಿ ನಾನು ಬೇಡ ಅಂತಿಲ್ಲ ನನ್ನ ಮಗಳಂತೂ ಒಪ್ಪಿಗೆ ಕೊಟ್ಟಾಗಾಯ್ತು ಮತ್ತೆ ನೀನು ಅವರೇ ಒಪ್ಕೊಂಡ್ಮೇಲೆ ನಂದೇನ್ ಮಾವ ನಾನು ಇನ್ ಬರ್ತೀನತ್ತೆ ಚಿಂದಂತ ಹುಡುಗ ಸಿಕ್ತ ಬೇಗ ಮುಹೂರ್ತ ನೋಡಿ ಯಾಕೀತರ ಜೈಕಾರ ಹಾಕ್ತಿದ್ದೀರಿ ನಾನೇನಂತ ಘನಕಾರ್ಯ ಮಾಡಿದ್ದೀನಿ ಅಂತ ನನಗೆ ಜೈಕಾರ ಹಾಕ್ತಾ ಇದ್ದೀರಿ ನಾನೇನು ಎಲೆಕ್ಷನ್ ಲಾ ಗೆದ್ದಿದ್ದೀನಿ ನೀನು ಮಾಡಿರೋ ಘನಕಾರ್ಯ ಒಂದಾ ಎರಡ ಒಂದೇ ಸಾರಿ ಬಿ ಎಸ್ ಸಿ ಡಿಗ್ರಿ ಪಾಸ್ ಮಾಡಿಬಿಟ್ಟೆ ಈಗ ಸಂಸಾರಸ್ಥನಾಗಿ ಜೀವನದ ಪರೀಕ್ಷೆಯಲ್ಲೂ ಪಾಸ್ ಮಾಡ್ತೀನಿ ಇಷ್ಟಕ್ಕೆ ನೀವೆಲ್ಲ ನನಗೆ ಜೈಕಾರ ಹಾಕ್ತಿದ್ದೀರಾ ಇಷ್ಟೇನಾ ನೀನು ಅಷ್ಟೊಂದು ಓದಿದ್ರೂ ವರದಕ್ಷಿಣೆ ಬೇಡ ಅಂತ ಮದುವೆ ಆಗ್ತಿದ್ಯಾ ಪಟ್ಟದವಳು ಬೇಡ ಅಂತ ಹಳ್ಳಿಯವಳು ಮದುವೆ ಆಗ್ತಿದ್ಯಾ ಪಟ್ಟಣ ನೌಕರಿ ಬೇಡ ಅಂತ ಹಳ್ಳಿಯಲ್ಲಿ ಇರ್ತೀನಿ ಅಂತಿದ್ಯಾ ಅದಕ್ಕೆ ಶರಣೇ ಸಿಕ್ಕೆ ಎಕ್ಸ್ಕ್ಯೂಸ್ ಮೀ ನನ್ನ ತಮ್ಮ ಬರ್ತಿದ್ದಾನೆ ಹೋಗಿ ನೋಡ್ಕೊಂಡು ವೀರೇಶ ನೀನ್ ಯಾವಾಗ ಬಂದಿ ಊರಿಗೆ ಅದು ಮದುವೆಗೆ ಬಟ್ಟೆ ಎಲ್ಲ ತಕೊಂಬಂತ ರೊಕ್ಕ ಕೊಟ್ಟಿದ್ದಾರೆ ಇಷ್ಟೊಂದು ಯಾಕೋ ನನಗೂ ಒಂದ್ ಜೊತೆ ಮದುವೆ ಬಟ್ಟೆ ತಗೊಂಬಿಡಿ ನಿನಗೂ ಮದುವೆ ಬಟ್ಟೆ ನನಗೂ ಹುಡುಗಿ ಗೊತ್ತಾಗಿದೆ ವೀರೇಶ ಯಾರೋ ಹೆಣ್ಣು ಯಾರೋ ಹೆಣ್ಣು ಅದು ದೊಡ್ಡಾಟ ಕತೆ ದಾರಿಲಿ ಹೇಳ್ತೀನಿ ಬಾ ಮದುವೆಗ್ ಮುಂಚೆನೆ ದೊಡ್ಡಾಟ ನಿಮ್ದು ನಡಿ ಎಲ್ಲಿಗಮ್ಮ ಹೋಗಿದ್ದೆ ಅಲ್ಲ ಎಷ್ಟ್ ಪಸಂದ್ ಆಗಿ ತಿಂತ್ಯಾ ಬಾಬಾ ಆಯ್ತು ಮುಂದೇನ್ ಮಾಡ್ಬೇಕಂತೀರಿ ಸಂಸಾರ ನಿನ್ ತಂಗಿ ಜೊತೆ ಸಂಸಾರ ಮಾಡ್ಬೇಕು ಅಂತ ಹೇಳಿದೇನಮ್ಮ ಭಾವ ತಮಾಷೆ ಮಾಡ್ತಾ ಇದ್ದಾರೆ ಭಾವ ಒಂದ್ ವಿಷಯ ಒಂದೇನು ನೂರು ಹೇಳು ನೂರು ಬೇಡ ಮೂರು ಸಾಕು ಹೇಳು ನಾ ಹೇಳಿಕೆಲ್ಲ ಆಗ್ಲಿ ಅನ್ಬೇಕು ಆಗ್ಲಿ ನಂಬರ್ ಒಂದು ನಮ್ ತಂಗಿ ನಿಮ್ಮಷ್ಟು ಕಲ್ತವಳು ಅಲ್ಲ ಅಂತ ಅವಳನ್ನ ಕೀಳಾಗಿ ಕಾಣಬಾರದು ಆಗ್ಲಿ ನಂಬರ್ ಎರಡು ಅವಳು ಏನೇ ಹೇಳಿದ್ರು ಕಿವಿಗೊಟ್ಟು ಕೇಳಬೇಕು ಆಗ್ಲಿ ನಂಬರ್ ಮೂರು ಆರ್ತಿಗೊಬ್ಬ ಮಗಳು
ಕೀರ್ತಿಗೊಬ್ಬ ಮಗ ಅನ್ನೋದನ್ನು ಮರಿಬೇಡಿ. ಇದು ಬಹಳ ಮುಖ್ಯವಾದ್ದು, ಇದನ್ನ ಮರಿತೀನ. ಆಗ್ಲಿ ಆಗ್ಲಿ ಆಗ್ಲಿ. ಇನ್ನೇನಮ್ಮ? ಹಾ, ನಾನು ಕೇಳಿದ ಮೂರು ಪ್ರಶ್ನೆಗೂ ಅವರು ಒಪ್ಪಿಕೊಂಡಿದ್ದಾರೆ. ಇನ್ನು ನಾಲ್ಕನೇದು ನೀವು ಅವರು ಸರಿ ಮಾಡಿಕೊಳ್ಳಿ. ಸರಿ ಮಾಡ್ಕೊಳ್ಳೋಣ ನೋಡಪ್ಪ. ಅವಳನ್ನ ಸರಿಯಾಗಿ ನೋಡ್ಕೊ. ಒಬ್ಬಳೆ ಮಗಳು ಅಂತ ಅವಳ ಅಮ್ಮ ಮುದ್ರಿನ ಬೆಳೆಸಿದಾಳೆ. ಆಗ್ಲೇ ಮಗ, ಅವ್ರ ಅಮ್ಮನ ತರನೇ ನೋಡ್ಕೊ. ಹಾ ಬನ್ನಿ. ಸಂತೋಷವಾಯ್ತಾ? ಬಾ. ಚಿನ್ನದಂಥ ಗೆಳತಿ, ಆ ಮುತ್ತಿನಂಥ ಗೆಳತಿ, ಯಾರ ಪುಣ್ಯವೋ ಏನೋ ನ ಕಾಣೆ. ಸ್ನೇಹದಿಂದ ಅವಳು ವೈಯಾರದಿಂದ ಬರಲು, ನಸು ನಗುತ್ತಲ್ಲಿ ಕೈ ಹಿಡಿಯಲು ಜುಂಬೆಂದು, ನನಗೆ ಎಂಥ ಆನಂದ. ಹಂಸೆಯಂತೆ ಹೆಣ್ಣೆ ನೀನು ನಡೆಯಬಾರದೆ, ಹಂಸೆಯಂತೆ ಹೆಣ್ಣೆ ನೀನು ನಡೆಯಬಾರದೆ. ಮೆಲ್ಲಗೆ ಮೆಲ್ಲ ಮೆಲ್ಲಗೆ, ಹಾ ಮೆಲ್ಲಗೆ ಮೆಲ್ಲ ಮೆಲ್ಲಗೆ. ಯಾರ ಪುಣ್ಯವೋ ಏನೋ ನ ಕಾಣೆ. ನೋಡಿ ಅವನ ತೆಲುಗು ಬೆರಗಾಯ್ತು ನನ್ನ ಮನವು, ಬರಸೆಳೆಯುತ ಬಿಗಿದಪ್ಪಲು ನನ್ನ. ಮನಂದ, ಮನೆ ಕೆಲಸ ಎಲ್ಲ ಮಾಡಾಯ್ತಾ? ಮನೆ ಕೆಲಸ ಎಲ್ಲ ಮಾಡಾಯ್ತಾ ಅಂದೆ? ಮಾಡಾಯ್ತು. ಅಡಿಗೆ ಕೆಲಸ ಮುಗಿಸ್ಬಿಟ್ಟೆ. ಪರವಾಗಿಲ್ವೇ, ಅದನ್ನು ಮಾಡಿ ಇದನ್ನು ಮುಗಿಸಿ ಇಷ್ಟ ಬೇಗ ಬಂದ್ಬಿಟ್ಟಿದೆ.
ಅಷ್ಟೇಯಾ ಇಲ್ಲ ಇನ್ನೇನಾದ್ರೂ ಕೇಳ್ರಿ ಸ್ನಾನ ಮಾಡಿದಿಲ್ಲ ಅಲ್ಲ ಕಣ್ರಿ ನಿಮ್ಮ ಹತ್ರ ಏನೇನೋ ಮಾತಾಡವ ನಾ ಕಣ್ ಕನ್ಸಲ್ಲ ಹೇಳ್ಕೊಂಡು ನಿಮ್ಮ ಹತ್ರ ಸಂತೋಷ ಪಡವ ಅಂತ ಅಲ್ಲಿ ನಿಲ್ಕಂಡ ಓಡ್ ಬಂದ್ರೆ ಮನೆ ಕೆಲಸ ಮಾಡ್ದ ಅಡಿಗೆ ಮಾಡ್ದ ಕಸ ಗುಡ್ಸ ಮುಸ್ರೆ ಉಜ್ಜದ ಎಮ್ಮೆ ಮೈ ತಿಕ್ತ ಹಸಿರು ಮೈ ತಿಕ್ತ ಅಂತ ಕೇಳ್ತಿರಲ್ಲ ನಿಮ್ಗೆ ಬುದ್ಧಿ ಐತೇನ್ರಿ ಲೇ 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 ಯಾವಳೆ ನೀನು ಮರ್ತು ಬಿಟ್ರ ನಾನು ಮೈಂಡ್ರು ಅದ್ ನನಗೆ ಗೊತ್ತಿದೆ ಮನೆ ಕೆಲಸ ಮಾಡ್ದೆ ಅಂತ ಕೇಳಿದ್ರಲ್ಲಿ ತಪ್ಪೇನಿದೆ ತಪ್ಪು ನೆಪ್ಪ ನಮ್ಮ ಅಪ್ಪರಾಳೆಗೂ ನಂಗೆ ಗೊತ್ತಿಲ್ಲ ನಾನು ನಿಮ್ಮನ್ನ ಮದುವೆ ಮಾಡ್ಕೊಂಡಿದ್ದು ಕೆಲಸ ಮಾಡೋಕ್ಕಲ್ಲ ಮತ್ತಿನ್ ಯಾಕೆ ಕಾಲ್ ಮೇಲೆ ಕಾಲ ಹಾಕೊಂಡು ಕೂತ್ಕೊಳಕ್ಕೆ ಕಾಲ್ ಮೇಲೆ ಕಾಲ ಹಾಕೊಂಡು ನೀ ಕೂತ್ಕೋ ನಾನು ಮನೆ ಕೆಲಸ ಮಾಡ್ತಿರ್ತೀನಿ ನೀವ್ಯಾಕ್ರಿ ಮಾಡ್ಬೇಕು ಈ ಪಾರ್ಟಿ ಓದಿದ್ದೀರಲ್ಲ ನೀವು ಆಫೀಸ್ನಲ್ಲಿ ಬರ್ಕೊಂಡು ಕೂತ್ಕೊಳ್ಳಿ ನಾನು ಮನೇಲಿ ರಾಣಿ ಇದ್ದಲ್ಲಿ ಮನೆ ಕೆಲಸ ಏ ಇರ್ತಾರಲ್ರಿ ಆಳು ಕಾಳು ಯಪ್ಪೋ ಎತ್ತು ಏರಿ ಗೆಳಿದ್ರೆ ಕೋಣ ನೀರ್ ಗೆಳಿತಾ ಇದೆಯಲ್ಲಪ್ಪ ಕೋಣ ಅಂದ್ರ ಬನ್ನಿ ಮನೆಗೆ ತೋರಿಸ್ತೀನಿ ಯಪ್ಪ ಶಿವನೇ ಸರಿ ಯಾಕೆ ಹೇಳ್ತಾ ಇದೀಯಾ ನಿಮ್ಮನ್ ಕಟ್ಕೊಂಡು ಸಂತೋಷಕ್ಕೆ ನನ್ನ ಬಂಗಾರ ಇಲ್ಲಿ ನಿನ್ಗೇನೆ ಅಂತ ಸಂಕಟ ಪಡೋ ವಿಷಯ ಆಗಿರೋದು ನೋಡಿ ನಾನ್ ನಮ್ಮ ಮನೇಲಿ ಒಂದ್ ದಿವಸ ಕೂಡ ಅಡಿಗೆ ಮನೆ ಕಾಲಿಟ್ಟಿಲ್ಲ ಒಲೆನೂ ಹತ್ತಿಸ್ಲಿಲ್ಲ ಅದ್ ನಿನ್ ತಪ್ಪಲ್ಲ ಬಿಡು ಯಾರ್ದು ಮದುವೆ ಮನೇಲಿ ನಿಮ್ಮ ಅಮ್ಮನ್ ನೋಡಿದಾಗ್ಲೇ ನನ್ಗೆ ಅನುಮಾನ ಬಂತು ನಿಮ್ಮ ಅಮ್ಮನ್ ತಪ್ಪದು ಯಾಕೆ ಯಾಕೆ ಅಂದ್ರೆ ಅಲ್ವೇ ಮದುವೆ ಆಗ ಹೋಗೋ ಹುಡುಗಿಯರಿಗೆ ಮನೆ ಕೆಲಸ ಹೇಳ್ಕೊಡದೆ ಇದ್ರೆ ಕೈ ಹಿಡಿಯೋ ಗಂಡ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೋತಾನೆ ಈ ಮನೇಲಿ ಕುಕ್ ಇರ್ತಾನೆ ಅನ್ಕೊಂಡ್ರು ಏನಂದ ಅಡಿಗೆ ಮಾಡೋನು ಅಂತ ಓ ಹಂಗಂದ ನನ್ನ ಚಿನ್ನ ನನ್ನ ಬಂಗಾರ ಅಡಿಗೆಯವನು ಏನೇನ್ ಅಳಪಾಕ ಮಾಡಿದ್ರು ಹೆಂಡತಿ ಮಾಡದಷ್ಟು ರುಚಿ ಬರುತ್ತೇನೆ ಈ ಸುಕುಮಾರಿ ಸುಮಕೋಮಲೆ ಈರುಳ್ಳಿ ಹೆಚ್ಚಕ್ಕೆ ಬೆರಳೆಚ್ಕೊಂಡಿದ್ದಾಳೆ ಅಯ್ಯೋ ಅಡಿಗೆ ಮನೆಯಾಗಿ ಇವೆಲ್ಲ ಸಾಧಾರಣ ಕಣ್ಣ ನೀನು ಕೆಲಸ ನೋಡೋದು ಚೆನ್ನಾಗಿ ಹೇಳಿದ್ರು ಮಾವಯ್ಯ ಅವ್ರನ್ನ ಕಳಿಸ್ಬಿಟ್ರೆ ಅಡಿಗೆ ಮಾಡೋದು ಯಾರು ಏನವಾ ನನ್ನ ಅಳಿಯನ್ನೇನು ಅಡಿಗೆವನು ಅನ್ಕೊಂಡ್ಯಾ ಹಾಗಾದ್ರೆ ನೀವು ಮಾಡಿ ಎತ್ ಹಾಕ್ತೀನಿ ನೋಡು ಓ ಇಷ್ಟು ವರ್ಷ ಅವ್ರು ನಮಗಾಗಿ ಅಡಿಗೆ ಮಾಡಿದ್ದೆ ಸಾಕಾಗಿದೆ ಸೊಸೆಯರ್ ಬಂದ್ಮೇಲೆ ಅದೇ ಕೆಲಸ ಮಾಡ್ಬೇಕಾ ನಾನೇ ಮಾಡ್ತೀನಿ ನೀನ್ ನಡಿಮವ ಅಲ್ಲಪ್ಪ ಅಯ್ಯ ನೀನ್ ನಡಿಮವ ನಡಿಮವ ನಡಿ ನಡಿ ಸೀರೆ ಈರುಳ್ಳಿ ಹೊಟ್ಟೆನೋ ಬಂದು ವಾಂತಿ ಮಾಡ್ಬೇಕು ಅಂತ ನಿಮ್ ಹಣೆಲ್ ಬರ್ತಿದ್ರೆ ನಾನೇ ಮಾಡ್ತೀನಿ ಅಡಿಗೆ ವಾಂತಿ ಮಾಡ್ಬೇಕು ಅನ್ನೋ ಹಾಗಿದ್ರೆ ಎಲ್ರು ಮಾಡ್ಬೇಕಲ್ಲ ನೋಡೇ ಬಿಡೋಣ ಹೊರಟೆ ಹೋಗ್ತೀರಾ ನಾನು ಅಡಿಗೆ ಮಾಡ್ಲೇಬೇಕಾ ಇನ್ನೇನು ಮಾಡೋ ಹಾಗಿಲ್ಲ ದಿನಕ್ಕೊಬ್ಬೊಬ್ರು ಒಂದೊಂದ್ ಕೆಲಸ ಹಂಚ್ಕೊಂಡ್ ಮಾಡಿ ಸರಿ ಮಾಡ್ತೀನಿ ನೋಡಿ ಇವತ್ತೇ ಮಾಡ್ತೀನಿ ಹಲೋ ರೇ ನಿಮ್ಮನ್ನೇ ಓಹೋ ಊರು ವಾಸವರು ಅಂತ ಕಾಣುತ್ತೆ ಸಿಟಿಯಿಂದ ಬಂದ್ರೆ ಹೌದು ಅದೇ ನೋಡಿದೆ ಈ ಊರಲ್ಲಿ ಎಲ್ಲರೂ ನಾನು ನೋಡಿದ್ರೆ ಕೈ ಎತ್ತಾರೆ ನೀವು ವಿಶ್ ಮಾಡ್ದ ಹಾಗೆ ಹೋಗ್ತಿದ್ದೀರಲ್ಲ ಅಂತ ಓಹೋ ತಾವು ಈ ಹಳ್ಳಿಗೆಲ್ಲ ಪ್ರಮುಖ ವ್ಯಕ್ತಿ ಏನೋ ಅಫ್ಕೋರ್ಸ್ ನಾನ್ ಯಾರು ಗೊತ್ತಿದ್ಯಾ ಡಾಕ್ಟರ್ ಕುಮಾರ್ ಆರ್ ಎಂ ಪಿ ಕೆಎಸ್ಐ ಆರ್ ಎಂ ಪಿ ಏನೋ ಗೊತ್ತು ಕೆಎಸ್ಐ ಅಂದ್ರೆ ಯಾವ ಡಿಗ್ರಿ ರೀ ಕೆ ಅಂದ್ರೆ ಕರ್ನಾಟಕ ಎಸ್ ಅಂದ್ರೆ ಸ್ಟೇಟ್ ಐ ಅಂದ್ರೆ ಇಂಡಿಯಾ ಕರ್ನಾಟಕ ಸ್ಟೇಟ್ ಇನ್ ಇಂಡಿಯಾ ತಾವ್ ಯಾರ ಗೊತ್ತಾಗ್ಲಿಲ್ಲ ನಾನು ಮಿಸ್ ಶೋಭಾ ಎಎನ್ ಎಂ ಎಂ ಎಸ್ ಪಿ ಎಎನ್ ಎಂ ನಮ್ ಡಿಪಾರ್ಟ್ಮೆಂಟ್ ಎಂ ಎಸ್ ಪಿ ಅಂದ್ರೆ ಅರ್ಥ ಆಗ್ಲಿಲ್ಲ ಎಂ ಅಂದ್ರೆ ಮಿತ ಎಸ್ ಅಂದ್ರೆ ಸಂತಾನ ಪಿ ಅಂದ್ರೆ ಪ್ರಚಾರಕ್ಕೆ ಮಿತ ಸಂತಾನದ ಪ್ರಚಾರಕ್ಕೆ ಶೋಭಾ ಅನ್ನೋದಕ್ಕೆ ನೀವ್ ಇಷ್ಟೊಂದು ಚಮತ್ಕಾರವಾಗಿ ಹೇಳ್ತಾ ಇದ್ದೀರಾ ನೀವು ತುಂಬಾ ಕಿಲಾಡಿ ಇದ್ರಿ ಇಲ್ದೆ ಇದ್ರೆ ಆಗುತ್ತಾ ನಿಮ್ಮಂತ ಮೊಸಳೆ ತಿಮ್ಮಿಂಗಿಲ ಕೈನಲ್ಲಿ ಹೇಗ್ರಿ ಬಾಳೋದು ಯಾರೇ ಮೊಸಳೆ ಯಾರೇ ತಿಮ್ಮಿಂಗಿಲ ಕುಮಾರ ತಲೆ ಸಿಡಿದು ಹೋಗ್ತಿದೆ ಏನಾದ್ರೂ ಮಾಡೋ ಡೋಂಟ್ ವರಿ ಅಮ್ಮ ನಾನೇ ಇದೀನಿ ತುಂಬಾ ಸಿಡಿತಾ ಇದೀನೋ ಯಾಕೋ ನಗ್ತಾ ಇದಾರೆ ಅಲ್ರಿ ಸ್ಟೆತಾಸ್ಕೋಪ್ ತಗೊಂಡೋಗಿ ತಲೆ ಗಿಡ್ತಿದಿರಲ್ಲ ಏನ್ ಡಾಕ್ಟರ್ ರೀ ನೀವು ನನ್ನ ಇಷ್ಟ ಎಲ್ಲಿ ಬೇಕಾದ್ರೆ ಇರ್ತೀನಿ ಐ ಎಂ ಎ ಡಾಕ್ಟರ್ ನಾನು ಇಷ್ಟ ಬಂದ ಪರೀಕ್ಷೆ ಮಾಡ್ತೇನೆ ನೀವ್ ಯಾರ ಕೆಳಕ್ಕೆ ಹಲೋ ತರ ಬಂದು ಅವರು ದನಕ್ಕೆ ಹೆಂಗ್ ಪರೀಕ್ಷೆ ಮಾಡ್ತಾರೆ ಓಹೋ ಹೇಗ್ ಬೇಕಾದ್ರೆ ಪರೀಕ್ಷೆ ಮಾಡ್ತೀರಾ ಹಾಗಾದ್ರೆ ನಿಮ್ಮನ್ನು ಪರೀಕ್ಷೆ ಮಾಡಿ ತಿಳ್ಕೊಳ್ಳೋದಿದೆ ನಿಧಾನವಾಗಿ ಬರ್ತೀನಿ ಬಾ ಬಾಯ್ ಮೇಡಮ್ ಎತ್ಕೊಂಡ್ರಲ್ಲಿ
ನನ್ ತಲೆನೋಗೊಂದ್ ದಾರಿ ಮಾಡ ಅಂದ್ರೆ ಅವ್ರು ಹೋಗೋ ದಾರಿ ನೋಡ್ತೀಯಲ್ಲ. ಬೇರೆಯವರ ಎದುರಲ್ಲಿ ಮರ್ಯಾದೆ ಮಾತಾಡ್ಸೋಕ್ ಗೊತ್ತಿಲ್ಲ. ಅರ್ಥಾಡಿ ವಾರ ಪೇಷಂಟ್, ಒಂದು ಡಾಕ್ಟರ್ ಮರ್ಯಾದೆ ಬೇಡ. ನನ್ನ ಮಗನ ಆ ಕಲ್ಲೆಲ್ಲ ಉದುರಿಸ್ಬಿಡ್ತೀನಿ ನೋಡು. ಏನೇ ಈ ಕಿತ್ತೋಗಿರ ನನ್ನ ಮಗನ ಮರ್ಯಾದೆ ಬೇರೆ ಕೇಳು. ನೋಡು ರಸ್ತೆಲ್ಲ ಮನ ಕಳಿಬೇಡ, ದಯವಿಟ್ಟು ಕ್ಲೀನಿಕ್ ನಡಿ. ಅಲ್ಲ ಕಳಿತೀನಿ ನೋಡಿ. ಅದರಲ್ಲಿ ಕಳಿ ಎಲ್ಲಿ ಹೋದ್ಲು? ಲೇ ಏನ್ ಮಾನಂದ ಮೂಲೆ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದಿ, ಏನ್ ಸಮಾಚಾರ? ಸಮಾಚಾರವೂ ಇಲ್ಲ ಗಿಮಾಚಾರವೂ ಇಲ್ಲ, ನನ್ನ ಹಣೆ ಬರ. ಏನಾಗಿದೆಯಾ ನಿನ್ ಹಣೆ ಬರಕ್ಕೆ? ಭತ್ತ ಬರೋ ಗದ್ದೆ, ತೆಂಗಿನಕಾಯಿ ಕೊಡೋ ತೋಟ, ಹಾಲ್ ಕರಿಯೋ ಹಸುಗಳು, ಬೆಚ್ಚಿಗಿರೋ ಮನೆ, ಅಷ್ಟಿದ್ರೆ ಸಾಕ? ಹೆಂಡತಿ ಮನ್ಸನ್ ತಿಳ್ಕೊಳೋ ಅಂತ ಗಂಡ ಬೇಡವ? ಅದ ನಿನ್ ಪ್ರಾಬ್ಲಮ್ ಚಿನ್ನ, ಕೋಪ ಮಾಡ್ಕೋಬೇಡ. ಹೇಳು ಏನ್ ನಿನ್ ಮನಸ್ಸು ಹೇಳು. ಈ ಹಳ್ಳಿ ಬಾಳ್ಗೊಂದ್ ದೊಡ್ಡ ನಮಸ್ಕಾರ ಹಾಕ್ಬಿಟ್ಟು ಬೆಂಗ್ಳೂರ್ಗ್ ಹೋಗೋಣ ಬನ್ನಿ. ಏನನ್ನ ಚಿನ್ನ, ಮನೆ ಮಾಟ ಬಿಟ್ಬಿಟ್ಟು ಅಲ್ಲಿ ಹೋಗಿ ಏನೇ ಮಾಡ್ತೀಯಾ? ಅಲ್ಲಿ ಹೋಗಿ ಕೆಲಸ ಹುಡ್ಕೋಣ, ಅಲ್ಲಿ ಸುಖವಾಗಿರ್ಬಹುದು. ಅಲ್ವೇ, ಇಲ್ಲಿ ಮಾಡೋದ ಕೆಲಸ ಇಲ್ವೇನೆ, ಇಲ್ಲಿ ಸುಖ ಇಲ್ವೇನೆ? ಅಯ್ಯ ಬಿಕ್ನಾಸಿ, ಇಲ್ಲಿ ಸಗಣಿ ಎತ್ತು ಕೆಲ್ಸಕ್ಕಿಂತ ಅಲ್ಲಿ ಹೋಗಿ ದೊಡ್ಡ ಆಫೀಸ್ ಅಲ್ಲಿ ಉದ್ಯೋಗ ಮಾಡಬಹುದು. ದೊಡ್ಡ ಆಫೀಸ್ ನಲ್ಲಿ ಉದ್ಯೋಗ? ಹೌದು, ನೀನೇನೋ ಓದಿದ್ದೀಯಾ, ಕೆಲಸ ಕೊಡ್ತಾರೆ, ನಾನೇನು ಮಾಡ್ಲಿ? ನೀವು ಬೆಚ್ಚಗೆ ಕಿಚನ್ ನೋಡ್ಕೊಳ್ಳಿ. ಏನಂದ? ಅಡಿಗೆ ಮನೆ ನೋಡ್ಕೊಳ್ಳಿ ಅಂದೆ. ಓ ಹಾಗಂದ? ಅಯ್ಯ ನನ್ನ ಬಂಗಾರ, ಈ ಸೌಭಾಗ್ಯಕ್ಕೆ ನನ್ನ ಯಾಕೆ ಮದುವೆ ಆದೆ? ಯಾವನಾದ್ರೂ ಅಡಿಗೆವನ್ ಮಾಡ್ಕೋಬೇಕಾಗಿತ್ತು. ಮಾಡ್ಕೊಂಡಿದ್ದಾಯ್ತಲ್ಲ, ಈಗೇನ್ ಮಾಡ್ದೇಳಿ? ಅನುಭವಿಸ್ಬೇಕು, ಪಾಲಿಗೆ ಬಂದಿದ್ ಪಂಚಾಮೃತ ಅಂತ ತಿಳ್ಕೊಂಡು ಸುಖವಾಗಿರೋದ್ ಕಲ್ತ್ಕೋಬೇಕು. ಆಗಲ್ಲ ಕಣ್ರಿ, ನನ್ನ ಕೈಲಿ ಆಗಕ್ಕಿಲ್ಲ ಅಂದೆ. ಏನೇ ಆಗಲ್ಲ ನಿನ್ ಕೈಲಿ, ಹಂಗಿರಕ್ ಆಗಕ್ಕಿಲ್ಲ. ಏನ್ ಹಂಗಿರಕ್ ಆಗಲ್ಲ? ಪಟ್ಟಣದಲ್ಲಿ ಒಳ್ಳೆ ಓದ್ ಹುಡುಗಿರೆಲ್ಲ ಮದುವೆ ಮಾಡ್ಕೊಂಡ್ ಮದುವೆ ಮಾಡ್ಕೊಂತ ನನ್ನ ಹತ್ರ ಬಂದ್ರು. ಬೇಡ ಅಂದೆ. ಯಾಕೆ? ಹಳ್ಳಿ ಹುಡುಗಿ ಆದ್ರೆ ಹಳ್ಳಿ ಜೀವನಕ್ಕೆ ಒತ್ಕೋತಾಳೆ ಅಂತ. ನೀನು ಇದೀಯಾ? ನಮ್ಮೂರ್ದಾಗೆ ಸಾಸಾಲ ನಿಂತಿದ್ರು, ಯಾರನ್ನು ಬೇಡ ಅಂದು ನಿಮ್ಮನ್ ಕಟ್ಕೊಂಡೆ. ಯಾಕೆ? ಈ ಪಾಟಿ ಓದೋರು ದೊಡ್ಡ ಆಫೀಸರ್ ಆಗಿ ಪಟ್ಟಣದಲ್ಲಿ ಇದ್ಕೊಂಡು ಕೈ ತುಂಬಾ ಸಂಬಳ ತಗೊಂಡ್ ಇರ್ತಾರೆ ಅಂತ. ಯಾವಳ ನೀನು? ಮರ್ತು ಬಿಟ್ರಾ? ಗೊತ್ತಿದೆ ಮಾನಂದ, ನಾವ್ ಈ ಮಣ್ಣಿನ ಮಕ್ಕಳು ಕಣೆ. ಈ ತಾಯಿನ ಒದ್ದು ದೂರ ಹೋದ್ರೆ ಒಪ್ಪತ್ತಿನ ಊಟನೂ ಸಿಗಲ್ಲ ಕಣೆ ನಮ್ಗೆ. ಯಾಕ್ರಿ ಸಿಗಲ್ಲ? ಪಟ್ಟಣದಲ್ಲಿರೋರೆಲ್ಲ ಊಟ ಮಾಡದೆ ಉಪವಾಸನ ಇದ್ದಾರೆ. ನಿಮ್ ಹಳ್ಳಿ ಕೊಳಿ ಕೂಗ್ದೇ ಇದ್ರೆ ಪಟ್ಟಣದಲ್ಲಿ ಬೆಳಗಾಗೋದಿಲ್ವಾ? ನೋಡಿ, ಮನ್ಸಿದ್ರೆ ಮಾರ್ಗ ಇದ್ದೇ ಇರುತ್ತೆ. ಅದನ್ನೇ ನಾನ್ ನಿನಗ್ ಹೇಳ್ತಿರೋದು, ಮನಸ್ಸಿದ್ರೆ ಮಾರ್ಗ ಇದ್ದೇ ಇರುತ್ತೆ, ಈ ಮನೇನೆ ಸ್ವರ್ಗ ಆಗುತ್ತೆ. ನಿಮ್ ಹತ್ರ ಮಾತಾಡದೆ ವೇಸ್ಟ್. ಏನಂದೆ? ವ್ಯರ್ಥ ಅಂದೆ. ಓ ಹಂಗಂದ? ಸ್ವಲ್ಪ ಆಚೆಗೆ ಹೋಗ್ತೀರಾ ಅಂದೆ. ಯಾಕೆ ಅಂದೆ? ನನ್ಗೆ ನಿದ್ದೆ ಬರ್ತಾ ಇದೆ ಅಂದೆ. ನನಗೂ ನಿದ್ದೆ ಬರ್ತಾ ಇದೆ. ಹೋಗಿ, ನಾವಿಬ್ರು ಇಲ್ಲಿ ಮಲ್ಕೊಳಕ್ ಆಗಲ್ಲ. ಅಯ್ಯಯ್ಯೋ, ಗಂಡ ಅಂತಿ ಒಂದೇ ಕಡೆ ಮಲ್ಗಕ್ ಆಗಲ್ವಾ? ನಾನ್ ಹೇಳಿದ್ ಕೇಳೋವರೆಗೂ ನಾನಿಲ್ಲಿ, ತಾವು ಅಲ್ಲಿ. ನ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವುದೇನೆ ಸಿರಿದೇವಿ? ಅಲ್ಲ, ಇಷ್ಟೊತ್ತಾದ್ರೂ ಈ ಹುಡುಗ ಎದ್ದಿಲ್ವಲ್ಲೋ ಶಿವನೇ. ಲೇ ಶರಣ, ಲೇ ಈರೇಶ, ಯಾಕ್ರು ನಿಮ್ಗಿನ್ನೂ ಬೆಳಕ ಹರ್ತಿಲ್ಲ ಏನ್ರು? ಹೇಳ್ರು. ಆ ಹೆಣ್ಣು ಮಕ್ಳಿಗಂತೂ ನಾವ್ ಏನು ಹೇಳಂಗಿಲ್ಲ. ಎಷ್ಟಾದ್ರೂ ಅವ್ರು ಹೊರಗಡೆಯಿಂದ ಬಂದವ್ರು, ಅವ್ರ ವಿಷಯ ಹಂಗಿರ್ಲಿ. ನೀವ್ ಹೇಳ್ರು, ಹೇಳ್ರು, ಹೇಳ್ರು. ಏನ್ಲಾಯ್ತು, ಎಲ್ಲಿ ಹೋಗಿತ್ತು? ಅದು ಕೋಳಿಯಲ್ಲಿ ತಿಗಿರೇಕಾಗ ಜಾಸ್ತಿ ಭಾವ, ಅದಕ್ಕೆ ಕುಡಿ ಜಗಲಿ ಮೇಲೆ ಮಲಗಿದ್ದೆ. ಮತ್ತೆ ಅವನನ್ನೇ? ಅವನು ನಂಗ್ ಗೊತ್ತಿಲ್ಲ, ಇಲ್ಲ ಒಳಗಡೆ ಇರ್ಬೇಕಾಯ್ಬನ. ಏನು ರಾಯ್ಬನು, ಆರು ಕಂಕ ಕಪ್ಪಡಿ ಹೊತ್ತಿದ್ದೀನಲ್ಲೋ. ಎಲ್ಲಿ ಹೋಗಿದ್ದೆ ಮಾವ?
ರೂಮ್ ನಲ್ಲಿ ಒಳ್ಳೆ ತಿಗಡೆ ಕಾಟ ಜಾಸ್ತಿ ಇದೆ. ಇದು ಸೊಳ್ಳೆ ಕಾಟ ಜಾಸ್ತಿ, ಅದಕ್ಕೆ ತಣ್ಣ ಗಾಳಿ ಬೀಸಿ ಅಂತ ಅರಳಿ ಕಟ್ಟೆ ಮೇಲೆ ಹೋಗಿ ಮಲಗಿದ್ದೆ. ಏನ್ರಪ್ಪ ನಿಮ್ ಕತೆ ದೇವರಿಗೆ ಗೊತ್ತಾಗಬೇಕು ನೋಡು. ಏ ಈರೇಶ, ನಾಳೆ ಶ್ರಾವಣ, ಮನೆಯೆಲ್ಲ ಸಾರಿಸಿ ಗುಡಿಸಿ ನೀರು ನೀಡಿ ನೋಡ್ಕೊಳಕ್ ನಿನ್ನ ಹೆಂಡತಿ ಕೇಳು. ನಿನ್ನ ಹೆಂಡತಿ ಅಡಿಗೆ ಗಿಡಿಗೆ ಮಾಡಿ ಹೊಲ್ತಾಳಕ್ಕೆ ಊಟ ತರ ಕೇಳು. ನಾನು ಹೊಂದ ತರಿಸ್ತೀನಿ, ನೀನ್ ಅಡಿ ಮಾವ, ನಾನ್ ತರಿಸ್ತೀನಿ. ಈರೇಶ, ನಿನ್ನ ಹೆಂಡತಿಗೆ ನೀರು ನಡಿ ಹೇಳೋ, ನಿನ್ನ ಹೆಂಡತಿಗೆ ಅಡಿಗೆ ಮಾಡಕ್ ಹೇಳೋ. ಯಾವ ಬಾಗ ಹಿಡಿತಾನೆ, ಯಾಕ ಶೋಪ್ ಮಾಡ್ತೀರಾ? ಮಿಲ್ಲಿಗೆ ಬಾಗ ತಗದ ಹೇಳಲ್ವ ನಾನು. ತವಲೇಲಿ ಇದು ನಿಂದೇನಾ? ರಾತ್ರಿ ಚಳಿ ಆಗ್ತಿತ್ತು ಅಂತ ತಲೆ ಕಟ್ಕೊಂಡು ಹೋಗಿದ್ದೆ. ನಾಥ ನೆಸ್ಕಿನಲ್ಲೇ ನಾಥ ಅಂದಿಯಲ್ಲೇ ಪ್ರಾಣನಾಥೆ. ನಿಮಗೆಲ್ಲ ತವಲ್ಗಂದೆ ಇದಕ್ಕ ಅಂದಿದ್ದು ನನಗಲ್ವಾ? ಹೋಗ್ಲಿ ಬಿಡು. ನೋಡು ಅತ್ತಿಗಮ್ಮ ಅಡಿಗೆ ಮಾಡ್ತಾರಂತೆ, ನೀನು ದನದ ಕೊಟ್ಟಿಗೆ ಕಸ ಸಗಣಿ ಎಲ್ಲ ತೆಗಿ, ನಾನೊಂದಷ್ಟು ಮೇವು ಹೊರ್ತೀನಿ, ನೀನು ಮನೆಯೆಲ್ಲ ಸಾರಿಸು, ನಾನೊಂದಷ್ಟು ನೀರು ಹೊರ್ತೀನಿ. ಏನಂದ್ರಿ? ಆ ದನದ ಕೊಟ್ಟಿಗೆ ಗಲೀಜಲ್ಲಿ ನಾನ್ ಕಾಲಿಡಬೇಕಾ? ಕಾಲಿಡಕ್ಕೆ ಅವನ ಕೈಯಿಂದ ಬಳಿಬೇಕಾ? ಬೇಡ. ನೀರು ಬಿಂದಿಗೆ ಉತ್ಕೊಂಡು ನಾನ್ ನೀರ್ ತರಬೇಕಾ? ಇಲ್ಲ, ಗಿಂಡಿಲ್ಲೇ ತಗೊಂಬಂದ್ ತುಂಬ. ಯಾವಳ ಇವಳು ಹೋಗ್ಲಿ ಅಂತ ಏನೋ ಅಗ್ರವಾದ ಕೆಲಸ ಹೇಳಿದ್ರೆ ಸಗಣಿ ಗೋತ ನಾಥ ಅಂತಾಳೆ. ಆಗ್ತೀನಿ ನೋಡು, ಗುಡಿಸ್ತಾಳೆ. ನೋಡಿ, ನನ್ ಪ್ರಾಣ ಹೋದ್ರು ಸರಿ, ಆ ದನದ ಕೊಟ್ಟಿಗೆನಲ್ಲಿ ನನ್ ಕಾಲಿಡಲ್ಲ. ಹೋಗಿ ಮೊದಲೊಂದ್ ಕಪ್ ಕಾಫಿ ಮಾಡ್ಕೊಂಡ್ ಬನ್ನಿ. ಕಾಫಿ ಬೇಕಾ? ಕಾಫಿಗೆ ಹಾಲು ಬೇಕು ಅನ್ನೋದು ಗೊತ್ತಿದ್ಯೋ? ಹಾಲು ಬೇಕು, ಹಾಲು ಕೊಡೋ ಪ್ರಾಣಿ, ಉಪಚಾರ ಬೇಡ. ಈ ನಿನ್ ಮಾತೇನಾದ ಆ ಪ್ರಾಣಿ ಗೊತ್ತಾಯ್ತು ಅಂದ್ರೆ ಕೆಚ್ಚಲು ಕೈ ಹಾಕು, ಜಾಡ್ ಹೊದಿಯುತ್ತೆ. ಹೋಗಿ, ನನಗೆ ಹಾಲು ಬೇಡ, ಕಾಫಿನು ಬೇಡ, ಬರೀ ನೀರ್ ಕುಡ್ಕೊಂಡಿರ್ತೀನಿ ಸಾಕು. ನೀರಿಗಾದ್ರೂ ಏನ್ ಮಾಡ್ತಿ? ಆ ಗಂಗವ್ವ ಒಂದ್ ಕೊಣ ನೀರ್ ತಂದು ಕೊಡವ ಅಂತ ಕೇಳ್ತೀಯ? ಡೇ, ಕೈ ಕೆಸರಾದ್ರೆ ಬಾಯಿ ಮೊಸರಾಡ್ತಿದ್ದಾನೆ. ಒಂದೊಂದ ಕಲಿ, ಮೊದ್ಲು ದನದ ಕೊಟ್ಟಿಗೆ ನಡಿ. ಸಗಣಿ ನನ್ ಕೈ ಹಾಕಲ್ಲಪ್ಪ. ಡೇ, ಯಾವ ಪ್ರಾಣಿ ಮೈಯಲ್ಲಿ ಸಗಣಿ ಇಲ್ವೇ? ನಿಮ್ ಅಪ್ಪ ಅಮ್ಮನು ಅದನ್ ತಿಂದೆ ನೀನ್ ಹಡ್ದಿರೋದು, ನೀನು ಅದನ್ ತಿಂದೆ ಬೆಳೆದಿರೋದು. ಏನಂದೆ? ಮುಚ್ಚಿ ಬಾ ಎಂದೆ. ಓ ಹಂಗ? ನಾವಂತ ಹೊಲಸ್ ಜನ ಅಲ್ಲ. ತಪ್ಪ ತಿಳ್ಕೊಂಡಿದ್ದೀಯ. ಡೋಂಟ್ ಟಚ್. ಏನಂದೆ? ಮುಟ್ಟಬೇಡ ಅಂದೆ. ಓ ಹಂಗ? ಯಾಕೆ ಸಿಟ್ಟಾಗ್ತೀಯ? ನನ್ನ ಮಾತನ ಅರ್ಥವೇ ಆಗಲ್ವೇನ ನಿನಗೆ? ಸಗಣಿ ತಿನ್ನೋದು ಅಂದ್ರೆ ಆ ಅರ್ಥದಲ್ಲಲ್ಲ ಕಣೆ. ಭೂಮಿಗೆ ಬೀಜ ಒಗಿದ್ರೆ ಅದು ಬೆಳೆಯೋದಕ್ಕೆ ಶಕ್ತಿ ಬೇಕು, ಶಕ್ತಿ ಬೇಕಂದ್ರೆ ಗೊಬ್ಬರ ಹಾಕ್ಬೇಕು, ಗೊಬ್ಬರದಲ್ಲಿ ಸಗಣಿ ಇರ್ಲೇಬೇಕು. ಕಂಡಾಪಟ್ಟೆ ಓದಿದ್ದೀನಿ ಅಂತೀಯ, ಯಾವ ಪುಸ್ತಕದಾಗೂ ಇದು ಬಂದಿಲ್ವಾ? ಭೂಮಿಗೆ ಗೊಬ್ಬರ ಮುಖ್ಯ ಅಂತ ಹೇಳೋಕೆ ಎಷ್ಟೊಂದು ಪುರಾಣ ರೀ. ಊಟ ತಿಂಡಿ ಇಲ್ದಿದ್ರು ಪರವಾಗಿಲ್ಲ, ನಾನು ಆ ಕೆಲಸ ಎಲ್ಲ ಮಾಡಲ್ಲ. ಮನಂದ, ಏ ಮನಂದ, ಹೊತ್ತೆ ಇರೋದ್ರೊಳಗೆ ಅಡಿಗೆ ಮುಗಿಸಿ ಹೊಲದ ಹತ್ರಕ್ಕೆ ತೊಗೊಂಡ್ಬಂದ್ಬಿಡು ಬೇಗ. ಅಡಿಗೆ ಮಾಡಕ್ಕಿಲ್ಲ, ಅದೇ ಉರಿ ಬಿಸಿಲಿನಲ್ಲಿ ಒತ್ಕೊಂಡು ಬರಕ್ಕೂ ಆಗಕ್ಕಿಲ್ಲ. ಎಂತ ಮಾತಾಡ್ತೀಯ ನೀನು? ಹಳ್ಳಿಲೆ ಹುಟ್ಟಬೇಲ್ದಿಲ್ವೇನೆ ನೀನು? ಹುಟ್ಟಿದೇನಾಯ್ತ್ರಿ? ಒಂದಿನ ಒರೆ ಉರಿಸ್ಲಿಲ್ಲ, ಒಪ್ಪಚ್ಚು ರೊಟ್ಟಿ ಬಡಿಲಿಲ್ಲ, ಹಂಗ ಬೆಳೆಸೋ ನಮ್ಮ ಅಣ್ಣ. ನನ್ ತಂಗಿ ತೋಟ ಆಫೀಸರ್ ನೆಂಟಿಯಾಗಿ ಪಟ್ಟಣದಾಗ ಮನೆ ಮಾಡ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ರಾಣಿ ಮೆರಳಿಂತಾರೆ ಕಣ್ರಿ. ಈ ಪಾಟಿ ಒದ್ದವ್ರಿಗೆ ಆ ಪಾಟಿ ದುಡ್ಡು ಖರ್ಚು ಮಾಡಿ ಮದುವೆ ಮಾಡ್ಕೊಟ್ಟಿದ್ದು ನಾನಕ್ ಮಾಡಕ್ಕಿಲ್ಲ. ಪಟ್ನ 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 ಬೆಂಕಿ ಪಟ್ನ. ಏ, ಪಟ್ಟಣದಾಗ ನೌಕರಿ ಮಾಡಿದ್ಮೇಲೆ ಆ ಪಾಟಿ ಯಾಕೆ ಓದ್ಬೇಕಾಗಿತ್ತು? ನನ್ ಫ್ರೆಂಡ್ಸ್ ಎಲ್ಲ ನಿನ್ ಗಂಡ ಯಾವ ಆಫೀಸರ್ ಆಗವನ ಅಂದ್ರೆ ಯೋನಳ್ಳಿ ಗುಡುಗಲ್ ಇಟ್ಕೊಂಡು ಕಳೆ ಕೀಳ್ತಾವನ ಕೇಳ್ತೀವಿ. ಕಳೆ ಕೀಳೋಂಗಿರೋ ಸುಖ ಸಂತೋಷ ಪಟ್ಟಣದಲ್ಲಿ ನೌಕರಿ ಮಾಡೋಂಗಿದೆ ಅನ್ಕೊಂಡಿದ್ದೇನೆ? ಹಂಗಾರೆ ನಾನ್ ಈ ಹಣ್ಣಲ್ಲೇ ಬಿದ್ದಿರು, ಕೊಳಚಾಗಿ ಕೊಳಿತಿರು, ನಾನು ಈ ಮಣ್ಣಲ್ಲೇ ಬಿದ್ದು ಸಾಯ್ತಿರಿತ್ತೀರಾ? ಲೇ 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 ಮಾನಂದ ಮಾನಂದ, ಮಣ್ಣಲ್ಲಿ ಏನಿಲ್ವೆ? ಮಣ್ಣಲ್ಲೇ ಕಣೆ ಅನ್ನ ಚಿನ್ನ ವಸ್ತ್ರ ವೈಡೂರ್ಯ ಎಲ್ಲ ಸಿಗೋದು. ನೋಡು, ಮಣ್ಣು ಸೃಷ್ಟಿ ಕಣ್ಣು. ಮಣ್ಣು ಸಾಕ್ ನಿಮ್ ಪುರಾಣ. ನೀವೇನೆ ಹೇಳಿದ್ರು ನಾನ್ ಮಾತ್ರ ಹಳ್ಳಿಲಿ ಇರಕ್ಕಿಲ್ಲಪ್ಪ, ನನ್ನೆ ನಿಮ್ಮ ನಮ್ಮ ಅಪ್ರಾಣ ನಾ ಇರಕ್ಕಿಲ್ಲ. ಯಾರಾದ್ರೂ ಇದ್ದೀರಾ? ಇದನ್ನ ಹೇಳಕ್ಕೆ ಎಲ್ಲಾರನ್ನು ಕರಿತಿದ್ದೆ ಒಳಗೆ. ನೀನಲ್ವಾ? ಎಲ್ಲ ಇದೀವಿ, ಬನ್ನಿ. ನೀವ್ಯಾರು? ನಾನ್ ಶೋಭಾ ಅಂತ. ನಿಮ್ ಮನೆ ಕ್ಷೇಮ ಸಮಾಚಾರ ತಿಳ್ಕೊಂಡು ಸುಖ ದಾಂಪತ್ಯದ ಬಗ್ಗೆ ಪ್ರಚಾರ ಮಾಡಕ್ ಬಂದಿದ್ದೀನಿ. ನಿಮ್ಮ ಪ್ರಚಾರಕ್ಕೆ ಈ ಮನೆಗಿಂತ ಪ್ರಶಸ್ತವಾದ ಮನೆ ಇನ್ನೊಂದಿಲ್ಲ. ಬನ್ನಿ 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 ಕೂತ್ಕೊಳ್ಳಿ. ಮನಂದ, ಏನ್ ವಿಶೇಷ? ನಮಸ್ಕಾರಮ್ಮ.
ನಿನ್ನ ಹೆಂಡತಿನ ಕರಿಯೋ ಏನೋ ಹೇಳ್ತಾರೆ ಅಂತ ಕೇಳಬೇಕು. ಅದೇನೋ ಹೇಳ್ತೀನಿ ಅಂದ್ರಿ. ಬನ್ನಿ ಬನ್ನಿ ನೋಡಮ್ಮ. ಜೀವನದಲ್ಲಿ ಸತಿ ಪತಿಯರು ಸುಖವಾಗಿರ್ಬೇಕಾದ್ರೆ ಕೈ ಹಿಡಿದವರು ಅವ್ರ ಹೆಂಡತಿ ಆಸೆ ಪೂರೈಸಬೇಕಲ್ವಾ? ಆಹಾ ಖಂಡಿತವಾಗಿ ಪೂರೈಸಬೇಕು. ನೋಡು ಗೃಹಲಕ್ಷ್ಮಿ ಆನಂದವಾಗಿದ್ರೆ ತಾನೇ ಬಾಳ್ನಲ್ಲಿ ಸುಖ ಶಾಂತಿ ಸಿಗೋದು. ಕೇಳ್ಕೊಂಡ್ರೆ ನೀನ್ ಹೇಳಿಮ್ಮ, ನಾವ್ ಏನ್ ಮಾಡಿದ್ರೆ ನಮಗ್ ಸುಖ ಸಂತೋಷ ಸಿಗುತ್ತೆ? ಆಹಾ ಹೇಳ್ತೀನಿ ಹೇಳ್ತೀನಿ. ಜೀವನದಲ್ಲಿ ಸತಿಪತಿಯರು ಸಂತೋಷವಾಗಿರ್ಬೇಕಾದ್ರೆ ಎರಡೇ ಮಕ್ಕಳು ಸಾಕು. ಎರಡ ಎರಡೇ ಮಕ್ಕಳು ಸಾಕು. ಮಕ್ಕಳು ಹೆಚ್ಚಾದ್ರೆ ನಿಮ್ ಆರೋಗ್ಯದ ಗತಿ ಏನು, ಮಕ್ಕಳ ಭವಿಷ್ಯದ ಗತಿ ಏನು, ದೇಶದ ಗತಿ ಏನು, ಇದನ್ನೆಲ್ಲ ನೀವು ತಿಳ್ಕೋಬೇಕು. ನೀವು ತಿಳ್ಕೋಬೇಕಾಗಿರೋದು ಬಹಳ ಇದೆ ರೀ. ಅಂದ್ರೆ ಮೊದಲು ಒಂದಕ್ಕೆ ಇವರನ್ನು ಒಪ್ಪಿಸ್ರಿ. ಏನಮ್ಮ ಏನ್ ಸಮಾಚಾರ, ಏನ್ ವಿಷಯ? ಮಕ್ಕಳ ಆಸೆ ನಿಲ್ದಿರುವಾಗ ಒಂದು ಬೇಡ ಎರಡು ಬೇಡ. ನೋಡಮ್ಮ ಏನಮ್ಮ ಏನ್ ವಿಷಯ? ಮನೆನೇ ಬೇಡದವ್ರಿಗೆ ಮಕ್ಕಳ ಬೇಕಮ್ಮಣಿ. ನನಗೊಂದು ಅರ್ಥ ಆಗ್ತಾ ಇಲ್ವಲ್ಲ. ನಮಗೆ ಅರ್ಥ ಆಗಿಲ್ಲ, ನಿಮಗೆ ಎಲ್ಲಿಂದ ಅರ್ಥ ಆಗುತ್ತೆ? ಸರಿ ಮತ್ತೊಂದ್ಸರಿ ಬರ್ತೀನಿ. ಅರ್ಥ ಆದ್ಮೇಲೆ ಬನ್ನಿ. ನಮಗೆ ಯಾಕೋ ಜೋಡಿಗಳು ಜೋಡಿಗಳಾಗೋ ಹಕ್ಕು ಕಾಣಿಸ್ತಿದೆಯಲ್ಲ. ಪಟ್ಟಣಕ್ಕೆ ಹೋಗ್ಬೇಕು ಪಟ್ಟಣಕ್ಕೆ ಹೋಗ್ಬೇಕು ಅಂತ ಪಟ್ಟ ಕೂತಿದ್ದಾರೆ. ಯೋಚನೆ ಮಾಡ ಗಣೇಶ, ಹೊಸದ್ರಲ್ಲಿ ಹಾಗೆ ಒಂದೆರಡು ತಿಂಗಳು ನಮ್ಮ ಹಳ್ಳಿಯವ್ರಿಗೆ ಒಗ್ಗುತ್ತು ಅಂದ್ರೆ ಆಮೇಲೆ ನಾವೇ ಬಲವಂತ ಮಾಡಿ ಪಟ್ಟಣಕ್ಕೆ ಹೋಗೋಣ ಅಂದ್ರೂ ಬ್ಯಾರ ಹಳ್ಳಿಯಾಗೆ ಇರೋಣ ಅಂತಾರವ್ರು. ನೀ ಸುಮ್ಮನೆ ಯೋಚನೆ ಮಾಡ. ನಿಮ್ಗೇನೋ ಅವ್ರ ಗತ್ ನೋಡಿದ್ರೆ ನನ್ಗೆ ಹಾಗನ್ಸಲ್ಲ. ಬಾಬಾ ಗದ್ದೆ ಹತ್ರ ಹೋಗೋಣ. ಹೀಗೇನ್ರಿ ಪೇಷಂಟ್ಗೆ ಟ್ರೀಟ್ ಮಾಡೋದು? ಶೋಭಾ ನೀನ್ ನರ್ಸ್, ಐ ಎಮ್ ಎ ಡಾಕ್ಟರ್. ಅದ್ರಲ್ಲ ಈ ತರ ಕಾಲ್ ಕರ್ಕೊಂಡು ಜಗಳ ಬರೋದು ಚೆನ್ನಾಗಿಲ್ಲ. ನೀವ್ ಯಾಕೆ ಅಂತ ಕೆಲಸ ಮಾಡ್ತೀರಾ? ಏನ್ ಮಾಡಿದ್ರು ಹೊಟ್ಟೆ ನಮಗೆ ಹಲ್ಲ ನೋವಿನ ಕೆಲಸ ಕೊಡೋದು? ಅದೇ ನನ್ನ ಟ್ರೀಟ್ಮೆಂಟ್. ಹೊಟ್ಟೆ ಮೇಲೆ ಏನಿದೆ? ಬಟ್ಟೆ ಅದಲ್ಲ, ಶರೀರದಲ್ಲಿ ಹೊಟ್ಟೆ ಮೇಲೆ ಏನಿದೆ? ಅದ್ರ ಮೇಲೆ ಕುತ್ತಿಗೆ. ಕುತ್ತಿಗೆ ಮೇಲೆ ಮುಖ. ಮುಖದಲ್ಲಿ ಬಾಯಿ ಇದೆಯಾ? ಬಾಯಲ್ಲಿ ಹಲ್ಲಿದೆಯಾ? ಹೌದು. ಅದೇ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್. ಆಫ್ಟರ್ ಯುವರ್ ನರ್ಸ್, ವಾಟ್ ಯು ನೋ ಅಬೌಟ್ ದಿ ಮೆಡಿಸಿನ್? ವೈದ್ಯ ಶಾಸ್ತ್ರದಲ್ಲಿ ಧನ್ವಂತರಿ ಏನ್ ಹೇಳಿದಾನೆ ಗೊತ್ತಾ? ಔಷಧಿಗಿಂತ ಔಷಧಿ ಕೊಡೋನ್ ಹಸ್ತಗುಣ ಬಹಳ ಮುಖ್ಯ ಅಂದ. ಈ ಕುಮಾರ್ ಹ್ಯಾಂಡ್ ಇದೆಯಲ್ಲ, ಬಂಗಾರ ಬಂಗಾರ. ಔಷಧಿ ಎಲ್ಲ ತಗೊಂಡೇನಮ್ಮ? ತಗೊಂಡೆ ಬುದ್ಧಿ. ಹೊಟ್ಟೆ ನೋವು ಆಗಿದೆ? ನನಗೆಲ್ಲಿದೆ ಹೊಟ್ಟೆ ನೋವು? ನೋಡಿದ್ಯಾ ಎರಡೇ ಮಾತ್ರೆ, ಹೊಟ್ಟೆ ನೋವು ಹೊರಟೋಯ್ತು. ಏನಮ್ಮ ಹೊಟ್ಟೆ ನೋವು ನಿನ್ಗೈದ್ದು? ನನಗಲ್ಲಮ್ಮ, ನನ್ ಮಗಳು ಹೊಟ್ಟೆ ನೋವು ಕೇಳಿದ್ರ? ಮತ್ತೆ ಮಾತ್ರೆ ಯಾಕೆ ತಗೊಂಡೆ? ನೀವೇ ಕೊಟ್ಟಲ್ಲ ಬುದ್ಧಿ, ಒತ್ತಾರೆ ಒಂದು ಸಂಜೆ ಒಂದು ತಗೋ ಅಂತ. ಇದು ಇವ್ರ ಧನ್ವಂತರಿ ಸಿಸ್ಟಮ್, ಎತ್ತಿಗೆ ಜ್ವರ ಕೋಣಕ್ ಬರೆ. ಬಾಮ್ಮ ನಾನು ಔಷಧಿ ಕೊಡ್ತೀನಿ. ಶೋಭಾ ಸುಮ್ನೆ ನಿನಗೆ ಯಾಕೆ ತೊಂದ್ರೆ? ತಿಳುವಳಿಕೆ ಹೇಳಿ ಜನ, ಹೇಳೋದೊಂದು ಮಾಡೋದೊಂದು. ಯಾಕೋ ಮಿತ ಸಂತಾನ ಪ್ರಚಾರಕ್ಕೆ ಬಂದಿದೀಯಾ? ಬಿಡುವಾದಾಗೆಲ್ಲ ಸ್ವಲ್ಪ ಈ ಕಡೆ ಬಂದ್ರೆ ನನಗೆ ಎಷ್ಟು ಹೆಲ್ಪ್ ಆಗುತ್ತೆ. ನನ್ ಹೆಲ್ಪ್ ಬೇಕೇ ಬೇಕಾ? ಡೆಫಿನೆಟ್ಲಿ, ನಿನ್ನಂತ ಬ್ರಿಲಿಯಂಟ್ ಹ್ಯಾಂಡ್ ಸಿಗ್ಬೇಕಲ್ಲ. ಹಾಗಾರ್ ಮಾಡ್ತೀನಿ. ಥ್ಯಾಂಕ್ ಯು. ನೋಡು ಆ ಮಗುಗೆ ಸ್ವಲ್ಪ ಮಿಕ್ಸ್ಚರ್ ಕೊಟ್ಬಿಡು, ಹಾಗೆ ಆ ದೊಡ್ಡ ಬಾಟ್ಲಲ್ಲಿ ಫ್ಲೂ ಮಿಕ್ಸ್ಚರ್ ಮಾಡಿ ಬಿಡು. ಕಂಪ್ಲೇಂಟ್ ಬಹಳ ಇದೆ. ದುಡ್ಡು ಕೊಡು. ಇನ್ನು ಔಷಧಿನೇ ಕೊಟ್ಟಿಲ್ಲ. ಓ ಕೆಮ್ಮಲ್ಲ? ಹಾಲು ಹಾಲು ಅಂತ ಪಡ್ಕೊಂಡ್ರೆ ನಮ್ಮ ಅಪ್ಪನ ಮನೆಯಿಂದ ಬರ್ತದ? ಈ ಆಸ ಕೊಟ್ಟಿರ್ತಾನೆ. ತಿಳ್ಕೊಳ್ಳಿ
ನಿನ್ನ ಮನೆನ ಕಾಡು ಮುಳ್ಚುತ್ತೆ ಅತ್ತೆಯ ಮನೆಯಾಗೆ ಕತ್ತಾಗಿ ದುಡಿಬೇಕು ಎತ್ತಲಾಗೆ ಹೋಗಿ ಶಿವನೇ ಇದು ಎಷ್ಟು ಉಚ್ಚಿದರೂ ಬೆಳ್ಳಗಾಗುವು ಇಲ್ಲವೋ ಅತ್ತೆಯ ಮನೆಯಾಗೆ ಕತ್ತಾಗಿ ದುಡಿಬೇಕು ಎತ್ತಲಾಗೆ ಹೋಗಿ ಶಿವನೇ ಸಂತೋಷ ಅಂಗಡಿಲಿ ಮಾರೋದಿಲ್ಲ ನಂಗೊತ್ತಿದೆ ನಿಮ್ ಸುಖ ಸಂತೋಷ ಕೊಟ್ಟಿಗೆ ಗುಡಿಸೋದ್ರಲ್ಲಿದೆ ಸಗಣಿ ಎತ್ತೋದ್ರಲ್ಲಿದೆ ಧರಣಿ ತಟ್ಟೋದ್ರಲ್ಲಿದೆ ಹೊಸ ಬಾಳು ಸೊಗಸೆಂದು ಕೊಂಡೆ ಈ ಮನೆಗೆ ಸೊಸೆಯಾಗಿ ಬಂದೆ ಏನೇನೋ ಹೊಸ ಆಸೆ ಕಂಡೆ ಕಡೆಗೆಲ್ಲ ಕನಸಾಗಿ ಮುಂದೆ ಕಡೆಗೆಲ್ಲ ಕನಸಾಗಿ ಮುಂದೆ ಕನಸಾಗಿ ಮುಂದೆ ಸೀರೆ ಸೀರೆನಿಲ್ಲ ರೌಕೆನೂ ಇಲ್ಲ ಶ್ರೀದೇವಿ ಅಂತ ಬಾಯಿ ತುಂಬಾ ಕರಿ ಬರ್ದೆ ಬಾಯಿ ತುಂಬಾ ಯಾಕೆ ಮನಸ್ ತುಂಬಾ ಕರಿತಿದ್ದೀನಲ್ಲೇ ಸಿರಿ ನನ್ ಸಿರಿ ಅಂತ
ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ನನ್ನ? ಆಹಾಹಾ, ಅದು ಅರ್ಥವಾಯ್ತು. ಆದ್ರೆ ನಾ ಹೇಳಿದೊಂದ್ ಮಾತು ಕೇಳಲ್ವೇ? ಅಯ್ಯ, ಯಾಕೆ ಕೇಳಲ್ಲ? ನೀನ್ ಹೇಳಿದ ಎಲ್ಲಾ ಮಾತು ಕೇಳಿಸ್ಕೊತಾನೆ ಇರ್ತೀನಲ್ಲೇ. ಕೇಳಿಸ್ಕೊತೀರಿ, ಏನ್ ಪ್ರಯೋಜನ? ಹಾಗೆ ನಡ್ಕೊಳ್ತಾನ್ವಲ್ಲ. ಸರಿ, ನಿನ್ ಮನಸ್ಸಲ್ಲಿ ಏನೇನೋ ಆಸೆ ಇಟ್ಕೊಂಡು ನೀನು ಕೊರಗ್ತೀಯ, ನನ್ನು ಕೊರಗಿಸ್ತೀಯ. ಅಲ್ಲೇ ಇಷ್ಟೆಲ್ಲ ಓದ್ದಾಕಿ ನೀನು ಮನಸ್ಸೇ ಗಂಗೆ ಮನೆಯೇ ಕಾಶಿ ಅಂತ ಹಿರಿಯರ ಮಾತು ತಿಳಿಯಲ್ವೇನೆ ನಿಂಗೆ? ಆ ಮನೆ ಅನ್ನೋದು ಹಳ್ಳಿಲಿದ್ರೇನು ದಿಲ್ಲಿಲಿದ್ರೇನು? ಹೌದ್ ಹೌದು, ಈ ಹಳ್ಳಿ ನಿಮಗ್ ದಿಲ್ಲಿ, ನನಗಲ್ಲ. ಹೆಣ್ಣಿಗೆ ಹಠ ಒಳ್ಳೇದಲ್ಲ. ಅಂದ್ರೆ ಗಂಡಸ್ರು ಒಳ್ಳೇದು? ಆಹಾ, ಹೋಗ್ತಾ ಹೋಗ್ತಾ ತಿಳಿಯುತ್ತೆ. ಹೊಟ್ಟೆ ಬಹಳ ಲೋಯ್ತಾ ಇದೆ. ವ್ಯಾಪಾರಂ ದ್ರೋಹ ಚಿಂತನ, ಲಾಭ ಇಲ್ಲದೆ ಯಾವನಾರು ವ್ಯಾಪಾರ ಮಾಡಿ ತಲೆ ಬಳಸ್ಕೊಳ್ಳಿ ಸಿದ್ಧವಾಗಿರ್ತಾನ ರಮಣಯ್ಯ? ನಿನ್ನೆ ಕಳಿಸಿದ ಅಕ್ಕಿ ಬಹಳ ಕಲ್ಲಿತ್ತಂತೆ. ಇರಬಹುದು, ನಾನು ಬರ್ತೀನಿ. ಅದು ಸರಿ, ಭತ್ತ ಬೆಳೆಯೋದೇ ಕಲ್ಲು ಮಣ್ಣು ಮಧ್ಯ. ಈ ಜನಗಳಿಲ್ಲ ನೋಡು. ಡಾಕ್ಟ್ರೆ ನಾಡಿ ನೋಡಿ, ಇಲ್ಲ ನನ್ನ ಕೈ ಬಿಟ್ಟು ಅವ್ರ ಹತ್ರ ಮಾತಾಡಿ. ನಿನ್ ರೋಗ ಇದ್ದೇ ಇರುತ್ತೆ ರಮಣಯ್ಯ. ಬರೋ ತಿಂಗಳು ಸಕ್ಕರೆ ಸಿಗೋದು ಬಹಳ ಕಷ್ಟ ಆಗುತ್ತಂತೆ. ನಿಜವೇ? ಹೌದು. ನಿನ್ನ ಅಂಗಡಿ ಸ್ಟಾಕ್ ಎಷ್ಟಿದೆ? ಜ್ವರ ಇಲ್ಲ, ಕೂತ್ಕೋ ನೋಡು. ಶುಗರ್ ಕಂಪ್ಲೇಂಟ್ ಬಹಳ ಇದೆ, ಒಂದು ಊಟ ಸಕ್ಕರೆ ಬೇಕಲ್ಲ. ಡಾಕ್ಟ್ರೆ ನಮಸ್ಕಾರ. ನಮಸ್ಕಾರ ರೇ ಕಂಟ್ರಾಕ್ಟ್ರೆ, ಬನ್ನಿ ಅಲ್ಲಿ ಕೂತ್ಕೊಳಪ್ಪ. ನೀನು ಅಲ್ಲಿ ಕೂತ್ಕೊಂಬ, ಬಂದ್ರೆ ಕೂತ್ಕೊಳ್ರೆ. ಏನ್ ತುಂಬಾ ಟಯರ್ಡ್ ಕಾಣ್ತಿದ್ದೀರಲ್ಲ. ರಾತ್ರಿ ನಿದ್ರೇನ ಇಲ್ಲ, ಪಕ್ಕೆ ತುಂಬಾ ನೋವು. ಲಕ್ಕೆ ಕಂಡ್ರೆ ನಿಮ್ದು, ಈ ಸಾರಿ ರೈಲ್ವೆ ಕಂಟ್ರಾಕ್ಟ್ ಎಲ್ಲ ನಿಮ್ದೇ ಆಯ್ತಂತೆ. ಇಲ್ಲಿ ಸಾರ್, ಈ ನೋಡ ನನಗ್ ಕಂಟ್ರಾಕ್ಟ್ ಕೊಟ್ಬಿಡಿ, ನಾನ್ ನೋಡ್ಕೋತೀನಿ. ಟೆಂಡರ್ ಎಷ್ಟು ಕಾಲ್ ಫಲ ಆಯ್ತು? ತಲೆ ತುಂಬಾ ಸುತ್ತಾಗಿ, ಕೂತ್ಕೊಳಕ್ಕೆ ಆಗ್ತಾ ಇಲ್ಲ. ಕೂತ್ಕೊಳಕ್ ಆಗದವ್ರೆ ಮಲಕೊಳಮ್ಮ, ಮಿಕ್ಸರ್ ಕೊಡ್ತೀನಿ. ಈ ಟ್ಯಾಬ್ಲೆಟ್ ತಗೊಂಡು 20 ರೂಪಾಯಿ ಕೊಡಿ. ತುಮನ ಡಾಕ್ಟರ್ ಕುಮಾರ್? ಹೌದು, ನಾನೇ ಡಾಕ್ಟರ್ ಕುಮಾರ್, ಫೇಮಸ್ ಅನ್ವಂತೀರಿ. ನಮಗೆ ಹೊಟ್ಟೆ ನೋವು, ಗಂಟು ನೋವು, ತಲೆ ನೋವು. ಅಮಾರಕ್ಕೆ ಕುಚ್ನೆ ಬೈ, ನಿಮ್ದಕ್ಕೆ ಅಮರ ಪಾರ್ಟ್ನರ್ ದೇಖ್ನಾ. ನಿಮ್ ಪಾರ್ಟ್ನರ್ ನೋಡ್ಬೇಕೆ, ಕರ್ಕೊಂಡ್ ಬನ್ನಿ. ಅಮರ ಪಾರ್ಟ್ನರ್ ಹೋದರೆ ಬೈ. ಇಲ್ಲಿ ಬಂದಿಲ್ವೇ? ಅರೆ ಅಣ್ಣ, ದೇಗೋ ಡಾಕ್ಟರ್ ಸಾಹಬ್, ಕಾರ್ ತಂದಿದ್ದೀನಿ, ಮೇಲ ಸಾತ್ ಆಜೋ. ಕಾರ್ ತಂದಿದ್ದೀರಾ? ಬರ್ತೀನಿ. ಅರೆ ಜಲ್ದಿ ಆಗಯ್ಯ, ಅದನ್ನೇ ಹೇಳ್ತಾ ಇದೆ. 40 ರೂಪಾಯಿ ಇದೆ ಸರ್, ಲೆಕ್ಕ ಬರ್ಕೋ ಹೋಗಯ್ಯ. ಶೋಭಾ, ಒಳ್ಳೆ ಹೊತ್ತು ಬಂದೆ ನೀನು. ನೋಡೋ, ನನಗೋಸ್ಕರ ಕಾರ್ ಬಂದಿದೆ, ಅರ್ಜೆಂಟ್ ಆಗಿ ಹೋಗಿ ಬಂದ್ಬಿಡ್ತೀನಿ. ಸ್ವಲ್ಪ ಪೇಷಂಟ್ ಗಳಿಗೆಲ್ಲ ಮಿಕ್ಸ್ಚರ್ ಕೊಟ್ಬಿಡ್ತೀಯಾ? ಯಾಕೆ ಇಂಜೆಕ್ಷನ್ ಕೊಡ್ಬಾರ್ದ? ಬೇಡ, ಆ ಡ್ಯೂಟಿ ನಂದು, ಬರೀ ಮಿಕ್ಸ್ಚರ್ ಕೊಡು ಸಾಕು, ನಾನು ಈಗಲೇ ಬಂದ್ಬಿಡ್ತೀನಿ. ಮಿಕ್ಸ್ಚರ್ ಪಕೋಡ ಮಸಾಲ ದೋಸೆ ಮಸಾಲ ವಡೆ. ಸುಮಾರು ಎಷ್ಟು ಕಿಲೋಮೀಟರ್ ದೂರ ಹೋಗ್ಬೇಕು? 50,000 ಜನ ಆಯ್ತು. ಬಾಯ್ ಆಯೇ ಡಾಕ್ಟರ್ ಸಾಹಬ್, ಆಯೇ ಆಯೇ ಅಂದರೆ ಅಂದರೆ ಆಯೇ. ಮಂಗೇಶ್ ಬಾಯ್, ಬೇಟ ಬೇಟ ಬೇಟ. ಓ ಮಂಗೇಶ್ ಬಾಯ್, ಬಂದೆ ಖಾನ್. ದೇಗೋ ಡಾಕ್ಟರ್ ಸಾಹಬ್. ಹೋ ಹಲೋ ಡಾಕ್ಟರ್, ಗುಡ್ ಮಾರ್ನಿಂಗ್. ನಿಮಗೆ ಮೈ ಹುಷಾರಿದ್ದಿರೋದು? ನೋಡೋ, ಐ ಆಮ್ ಆಲ್ ರೈಟ್, ಪ್ಲೀಸ್ ರಾಮ್, ಪ್ಲೀಸ್ ರಾಮ್. ಅಂದ ಹಾಗೆ ಡಾಕ್ಟ್ರೆ, ನಿಮ್ಗೆ ಈ ಸುತ್ತಮುತ್ತ ಬಹಳ ಇನ್ಫ್ಲೂಯೆನ್ಸ್ ಇದೆ ಅಂತ ಕಾಣುತ್ತಲ್ವೇ? ಹೌದು ಹೌದು, ಎಲ್ಲ ಹಳ್ಳಿ ಜನ ನಾನು ಹೇಳಿದಾಗೆ ಕೇಳೋದು. ಆಹಾ, ತಗೊಳ್ಳಿ. ಏನು ಚೇಂಜ್ ಬೇಕಾಗಿತ್ತ? ನೋನ, ಇದನ್ನ ಎಕ್ಸ್ಚೇಂಜ್ ಮಾಡ್ಬೇಕಾಗಿತ್ತು. ಅಂದ್ರೆ ಇದು ನಾವು ತಯಾರಿಸಿದ ನೋಟು, ಇದನ್ನ ನೀವು ಎಕ್ಸ್ಚೇಂಜ್ ಮಾಡ್ಕೊಂಡು ತಂದ್ರೆ ನಿಮಗೆ 30% ಕಮಿಷನ್ ಕೊಡ್ತೀವಿ. ಇಂಥ ರೇಜ್ ಕೆಲಸ ನಾ ಮಾಡೋದಿಲ್ರಿ, ನನ್ ಯಾರು ನೀನ್ ಯಾರು ಏನು ಅಂತ ಚೆನ್ನಾಗಿ ತಿಳ್ಕೊಂಡೆ ನಿನ್ನ ಇಲ್ಲಿ ಕರೆಸಿದ್ದು. ಅರಕಲ್ಗೂಡಲ್ಲಿ ಅಂಕಪ್ಪ, ನರಸೀಪುರದಲ್ಲಿ ನಾರಾಯಣಪ್ಪ, ಕುಂಬಳಗೂಡಲ್ಲಿ ಕೃಷ್ಣಪ್ಪ, ಇಷ್ಟಲ್ದೆ ಮದ್ರಾಸ್ನಲ್ಲಿ ಮಂಜಪ್ಪ ಅಂತ ಊರಿಗೂ ಒಂದೊಂದು ಹೆಸರಿಟ್ಕೊಂಡು ನೀನೇನೇನು ಮನೆಹಾಳ ಕೆಲಸ ಮಾಡಿದ್ಯ ಅಂತ ನಮಗ್ ಗೊತ್ತಿದೆ. ಅಲುಮೇಲುಗೆ ಆಪರೇಷನ್ ಮಾಡ್ತೀನಿ ಅಂತ ಕೈಯೇ ಕತ್ತರಿಸ್ಬಿಟ್ಟೆ, ಮಲೇರಿಯಾಗ್ ಮಾತ್ರ ಕೊಡ್ತೀನಿ ಅಂತ ಆ ಮರಿಯಪ್ಪನಿಗೆ ಅನ್ಯಾಯವಾಗಿ ಒಂದೇ ಸಾರಿ ಮೇಲೆ ಕಳಿಸ್ಬಿಟ್ಟೆ, ನಮಗ್ ಗೊತ್ತಿಲ್ವಾ? ಇದಕ್ಕೂ ನನಗೆ ಯಾವ ಸಂಬಂಧವಿಲ್ಲ. ಅರೆ ಡಾಕ್ಟರ್ ಸಾಹಬ್, ನಿಮ್ದು ಕಿ ಕ್ರಿಮಿನಲ್ ಚರಿತ್ರ ಪೂರ ಹಮಾರ ಹಾತ್ ಮೇ ಹೈ. ನಾವು ಹೇಳ್ದ ಕೇಳ್ದೆ ಹೋದ್ರೆ ನಿಮ್ದು ಕಿ ಕ್ರಿಮಿನಲ್ ಚರಿತ್ರ ಇದೆಯಲ್ಲ, ಪೂರ ಪೊಲೀಸ್ಗೆ ಹಾತ್ ಮೇ ಕೊಟ್ಟು ಬಿಡ್ತೀವಿ. ಬೇಡಿ ಬೇಡಿ,
ನೀವು ತೊಂದರೆ ತಗೋಬೇಡಿ. ಎಂತಂತ ಭಯಂಕರ ಕೆಲಸ ಮಾಡಿ ಪೊಲೀಸ್ನವ್ರ ಕಣ್ಣು ತಪ್ಪಿಸ್ಕೊಂಡಿದ್ದೆ. ಇವತ್ತು ನಿಮ್ಮ ಹತ್ರ ಸಿಕ್ಕಾಕೊಂಡೆ. ನೀವಿಬ್ರು ಪ್ರಳಯಾಂತಕರು. ಜೀತೆರೆ ಹೋಗ್ಬೇಟ. ಆಲ್ ರೈಟ್, ನೀವು ಈ ಡಾಕ್ಟರ್ ಡಿಕ್ಟೇಟ್ ಮಾಡಿಬಿಟ್ಬಿಡಿ. ಯಾವ್ಯಾವ ಕೇಸ್ನ ಯಾವ ರೀತಿ ಆಪರೇಷನ್ ಮಾಡಿ ಸಕ್ಸಸ್ ಮಾಡಬೇಕು ಅನ್ನೋದು ನನಗಿರಲಿ. ವೆರಿ ಗುಡ್, ತಗೊಳ್ಳಿ. ಇದು ನಮ್ಮ ಆಫೀಸ್ ಅಡ್ರೆಸ್, ಹೋಟೆಲ್ ಲೈಟ್ ಕ್ವೀನ್. ಹಾ, ಅದೇ, ಅಲ್ಲಿಗೆ ಬನ್ನಿ. ಏನಾದ್ರು ಅಡ್ವಾನ್ಸ್ ಕೊಡ್ತೀರಾ ಈಗ? ಹಾ, ತೇದೋ ಬಾಯ್. ಹ್ಮ್, ಇದೇ ತಗೊಳ್ಳಿ. ಈ ನೋಟ? ಆಲ್ ರೈಟ್, ನಮ್ಮ ಹತ್ರ ಯಾವ ನೋಟ ಆದ್ರೂ ಚಲಾವಣೆ ಆಗುತ್ತೆ. ನಾನು ಇಲ್ಲಿ ಬರ್ತೀನಿ. ಥ್ಯಾಂಕ್ ಯು ಡಾಕ್ಟರ್ ಸಾಬ್. ನಮ್ದು ಏನಾದ್ರೂ ಡಬಲ್ ಕ್ರಾಸ್ ಮಾಡಕ್ ಹೋದ್ರೆ ನಿಮ್ದು ಉಳಿಯಲ್ಲ. ನಾನು ಇದಕ್ಕೆ ಕೆಲಸ ಕೊಡಲ್ಲ. ಐ ಡೂ ಮೈ ಲೆವೆಲ್. ಮೈ ಡಾಕ್ಟರ್ ಕೆ ಡ್ರಾಪ್ ಕರ್ಕೆ ಮೈ ಅಭಿ ಅರ್ಜೆಂಟ್ ಆ ಜಾತ. ಅರೆ ಬೇಡ ಬೇಡ, ಡಾಕ್ಟರ್ ಬಿಟ್ಬಿಟ್ಟು ನಿನ್ ಕೆಲಸ ಏನೇನಿದೆಯೋ ಎಲ್ಲ ಮುಗಿಸ್ಕೊಂಡು ನಿಧಾನವಾಗ ಬಾ, ಪರವಾಗಿಲ್ಲ. ಈಗ ಬಾ ಆಯೇ ಆಯೇ ಡಾಕ್ಟರ್ ಆಯೇ. ನಮಸ್ಕಾರ. ಏನಪ್ಪ? ನಮ್ ಯಜಮಾನರು ನಿಮ್ಮನ್ನ ಕರ್ಕೊಂಡ್ ಬರ ಕೇಳಿದ್ರು. ಯಾವ್ರ ದಾಸ ಯಜಮಾನ ನನ್ನ ಕರ್ಕೊಂಡ್ ಬರ ಕೇಳಿದ್ರು? ಬೆಂಗಳೂರಿನಾಗೆ ದೊಡ್ಡ ಆಫೀಸರು. ಪಟ್ಟಣದಾಗೆ ದೊಡ್ಡ ಆಫೀಸರ? ಹಂಗ ನಮ್ಮ ಯಜಮಾನ ಕರ್ಕೊಂಡ್ ಏನಂತವ್ನೆ? ನಿಮ್ ಯಜಮಾನರು ಅಲ್ಲೇ ಅವ್ರ ಕಣ್ರವ. ನನ್ನ ಮಗನೇ ಈ ಮಾತಾಡಕ್ಕೆ ಎಷ್ಟು ಹೊತ್ತು ಮಾಡ್ದೆ? ಬನ್ನಿ ಬನ್ನಿ. ನಮಸ್ಕಾರ ಅಂದ್ರೆ. ನಮಸ್ಕಾರ, ಮಾಮ ಕೂತ್ಕೋ. ನಿಮ್ ಯಜಮಾನ್ರ ಅವ್ರೇಂದ್ರು? ನಿಮ್ ಯಜಮಾನ್ರ ಇಲ್ಲೇ ಇದಾರೆ, ಬರ್ತಾರೆ. ಕೂತ್ಕೋ ಕೂತ್ಕೋ. ನಿನ್ನ ಹೆಸರೇನು? ಮಾನಂದ ಅಂತ. ಮಾನಂದ, ಬಹಳ ಮುದ್ದಾಗಿದೆ. ನೀನೇನು ಬಹಳ ಮುದ್ದಾಗಿದೀಯ. ನೀವು ಪಟ್ಟಿದಾರ? ಹೌದು. ನಮ್ಮ ಯಜಮಾನ್ರು ಏನಾದ್ರು ಹೇಳಿದ್ರ? ಏನು ಹೇಳಿಲ್ವಲ್ಲ. ಅವರೆಲ್ಲ ನಾಚಿಕೊಂಡ್ಬಿಟ್ಟಾರೆ ಅಂತ ಕಾಣ್ತದೆ. ಅವರು ಈ ಪಾರ್ಟಿ ಹೋದವ್ರೆ. ಅವ್ರಿಗೊಂದು ನೀವು ದೊಡ್ಡ ಮನ್ಸ್ ಮಾಡಿ ಒಂದ್ ಕೆಲಸ ಕೊಡ್ಸ್ಬಿಟ್ರೆ. ಅದಕ್ಕೇನಂತೆ, ಕೆಲಸ ತಾನೆ, ಓಡಿಸೋಣ. ಯಾಕೆ ನಾಚಿಕೋತೀಯ? ಇರ್ಲಿ ಬಾ. ಎಲ್ಲಿ ಹೊಡ್ತೀಯ? ಹೊಡ್ತೀಯಾ? ನಿರ್ಬಿಡ್ತೀನಿ ಅಂತ ತಿಳ್ಕೊಂಡಿದ್ಯಾ? ಅಮ್ಮಣ್ಣೆ ಹಿಡಿದವಳ್ಳ. ಏನೋ ಮುಖ ನೋಡ್ತಾ ಇದ್ದೀರಾ? ಹಿಡಿದವಳ್ಳ. Thank you.
ಹಳ್ಳಿ ವಾಸ ಬೇಡ, ಪಟ್ಟಣಕ್ಕೆ ಹೋಗುವ ಅಂತ ಅವತ್ತೇ ಹೇಳಿದೆ. ನನ್ ಮಾತು ಕೇಳಿದ್ರ? ಇವತ್ತು ಒಳ್ಳೆ ತಗೊಂಡು ನೀರು ತಗೊಳ್ಳೋಣ ಅಂತ ಹೋದ್ರೆ ಈ ಪುಂಡ್ರ ಕೈ ಸಿಕ್ಕಾಕೊಂಡೆ. ರೀ ಏನ್ರಿ ಇವತ್ ಹೇಳ್ತೀವಿ ಪಟ್ಟಣಕ್ಕೆ ಹೋಗವ ಕಣ್ರಿ? ಯಾವಳೆ ನೀನು ಮಾತು ಬಿಟ್ರ? ನಾನು ಗೊತ್ತಿದೆ ಪಟ್ಟಣಕ್ಕೆ ಹೋದ್ರೆ ಇಂಥ ಪುಂಡ್ರಿಲ್ಲ ಅನ್ಕೊಂಡಿದ್ಯಾ? ನೋಡು ಮನದ, ಇಂಥ ನೂರ್ ಜನ ಪುಂಡ್ರು ಬಂದ್ರು ಹೊಡೆದೋಡ್ಸಕ್ ನಾನಿದ್ದೀನಿ, ನೀನ್ ಯಾಕೆ ಯೋಚನೆ ಮಾಡ್ತೀಯ? ಧೈರ್ಯವಾಗಿರು, ಮನೆಗ್ ಬಾ. ನಡಿರಿ ಮಾತ ಬಚ್ಚೀನಿ. ಏ ನಿಮ್ತ ಬೆಳೆದು ಈ ಕೋಲ ಮುಂದೆ ಕಿಂದ್ರಿ ಬಸದ ಎರಡು ಒಂದೆಯ. ಒಬ್ಬ ಸಾಧಾರಣ ಹಳ್ಳಿ ಹುಡುಗಿನ ಹಿಡ್ಕೊಂಬರಕಾಗ್ಲಿಲ್ವಾ? ಎಷ್ಟೊಂದ್ ಪ್ರಯತ್ನ ಪಟ್ಟೆ ಸರ್, ಅವಳ ಗಂಡ ಬಂದು ಬೇಗ ನೋಡ್ದೆ ಸರ್. ಆಲ್ರೈಟ್, ಆಗಿದ್ದಾಯ್ತು. ಈ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು, ಮುಖ್ಯವಾಗಿ ಪಾರ್ಟ್ನರ್ ಖಾನ್ಗೂ ಗೊತ್ತಾಗ್ಬೋದು. ಬಿ ಕೇರ್ಫುಲ್. ಅರೇ ಮಂಗೇಶ್ ಬಾಯ್. ಅರೇ ಖಾನ್, ಬಾ ಬಾ ಬಾ. ಏನು ಹೋಗಿದ್ ಕೆಲಸ ಸಲೀಸಾಗ ಆಯ್ತಾ? ಓ ನಮ್ದು ಕಿ ಫಟಾಫಟ್ ಮುಗೀತು. ನಿಮ್ದು ಕಿ ಕಟ್ ಆಯ್ತಲ್ಲ? ಕಟ್ಟು? ಹಾ, ಏನ್ ಕಟ್ಟು, ಯಾವ ಕಟ್ಟು? ಏನ್ ಹೇಳ್ತಾ ಇದೀಯ ನೀನು? ಅದೇ ಆ ಚೋಕ್ರಿ ಕಾ ಸಮಾಚಾರ. ಓ ಅದ ಅದ್ಯಾವ ದೊಡ್ಡ ವಿಷಯ ಬಿಡು. ಅರೆ ಮಂಗೇಶ್ ಬಾಯ್, ಪಾಯಸ ಬೇಸಾಕು ಅದಕ್ಕೆ ಅಂತ ಇರೋ ಎಷ್ಟೋ ಚೋಕ್ರಿ ಅಂಬ ಬರ್ತವೆ. ಕರ್ಕ ಚೋಕ್ರಿ ಆಮೇಲೆ ಕಣ್ಣಾಕ್ಬೇಡ ಅಂತ ಎಷ್ಟೋ ಸಲ ಹೇಳಿದ್ದೀನಿ. ಇನ್ನೊಂದ್ಸಲ ಈ ತರ ಮಾಡಿದ್ರೆ ನಿಮ್ದು ಕಿ ನಮ್ದು ಕಿ ಪಾರ್ಟ್ನರ್ಶಿಪ್ ಕಟ್. ಖಾನ್, ಈ ಒಂದ್ ಸಣ್ಣ ವಿಷಯಕ್ಕೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತೀಯ? ಕೋಪ ನನಗಲ್ಲ ಬಾಯ್, ನೀನ್ ಮಾಡಿರೋ ಈ ಕೆಲ್ಸಕ್ಕೆ ಈ ಹಳ್ಳಿಯವರೆಲ್ಲ ಕೋಪ ಮಾಡ್ಕೊಂಡ್ಬಂದು ನಮ್ಮಿಬ್ರಿಗೂ ಸಮಾಧಿ ಕಟ್ಬಿಡ್ತಾರೆ. ಅದಕ್ ಮುಂಚೆ ಇಲ್ಲಿಂದ ಓಡ್ಪಡೋಣ. ಪ್ಯಾಕಪ್ ಮಾಡು, ಕಮಾನ್, ಚಲೋ ಚಲ್ ಚಲ್ ಚಲ್. ನೀನ್ ಹೆಲ್ಪ್ ಮಾಡೋದಾದ್ರೆ ಈ ಡಾಕ್ಟರ್ ಕುಮಾರ್ ಕುಬೇರ್ನ ಹೋಗ್ತಾನೆ. ಶುಭ, ನಿಮ್ಗೆ ಹೆಲ್ಪ್ ಮಾಡೋದಕ್ಕೋಸ್ಕರ ತಾನೇ ನಾನು ಇಲ್ಲಿಗೆ ಬಂದಿದ್ದು. ಶುಭ, ನೀನ್ ಈ ತರ ಮುಟ್ಟಿದ್ರೆ ಅನೇತಿಸ ಇಂಜೆಕ್ಟ್ ಕೊಟ್ಟಾಗ ನನ್ನ ಮೈಯೆಲ್ಲ ಮರಗಟ್ಟೋಗುತ್ತೆ. ಕುಮಾರ್, ನಿಮ್ ನಿಜವಾದ ಹೆಸರೇನು? ಆರು ಮುಖ ಇರೋದು ಯಾರು ಹೇಳು? ಕುಮಾರಸ್ವಾಮಿಗೆ. ಹಾ, ಆ ಹೆಸರೇ ನಂದು ಕುಮಾರ್. ಅದೆಲ್ಲ ನನ್ ಗೊತ್ತು. ಕುಮಾರ್, ನೀವ್ ನಿಜವಾಗ ನನ್ನ ಲವ್ ಮಾಡ್ತೀರಾ? ಹಾಗಂದ್ರೇನು, ನನ್ನ ಹಾರ್ಟ್ ಬೀಟಿಂಗ್ ನೋಡು, ಸದಾ ಶೋಭಾ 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 ಅಂತ ಹೊಡ್ಕೊಳ್ಳುತ್ತೆ. ಮತ್ ಯಾಕೆ ನಮ್ಮಿಬ್ರು ಮಧ್ಯೆ ರಹಸ್ಯ ಹೇಳ್ತೀರಾ? ಹೀರ್ಕೊಡು. ಮತ್ ಹೇಳಿ. ಹೇಳ್ತೀನಿ. ನಮ್ ತಂದೆ ನನಗ್ ಮುದ್ದಪ್ಪ ಅಂತ ಹೆಸರಿಟ್ಟು, ನಾನು ಬೇಕಾದಷ್ಟು ಹೆಸರು ಇಟ್ಕೊಂಡಿದ್ದೆ. ಇದಕ್ ಮೊದ್ಲು ನೀವ್ ಎಲ್ಲಿದ್ರಿ? ಬಾಗಲಕೋಟೆಯಲ್ಲಿ. ಅಲ್ಲೇನ್ ಮಾಡ್ತಿದ್ರಿ? ಏನ್ ಶೋಭಾ, ಮತ್ತೆ ನನ್ನ ಡೈರಿಗೆ ಕೈ ಹಾಕ್ತಾ ಇದೆಯಲ್ಲ? ಇದ್ರೆ ಕೊಟ್ಬಿಡಿ, ನಿಮ್ ಜೀವನ ಚರಿತ್ರೆ ಸೊಗ್ಸಾಗ್ ಬರ್ದು ಪ್ರಿಂಟ್ ಮಾಡಿಸ್ತೀನಿ. ಬೇಡ ಬೇಡ, ಡೇಂಜರ್. ಯಾಕೆ? ಪೊಲೀಸ್ನವ್ರು ಹಿಡ್ಕೊಂಡು ಹೋಗ್ತಾರೆ ಅಂತನಾ? ಹಾಗಲ್ಲ, ಊರಿನ ಜನ ಎಲ್ಲ ಸೇರಿ ಸ್ಟ್ಯಾಚ್ಯೂ ಮಾಡಿ ಇಟ್ಬಿಟ್ಟಾರು ಅಂತ. ಶರಣೇಶ. ಏನ್ ವೀರೇಶ, ಎಲ್ಲೋ ಅಡಿಗೆ ಅತ್ತಿಗೆ ಮಾಡಿದ್ದು ಅಂತ ಕಾಣುತ್ತೆ, ಉಪ್ಪು ಜಾಸ್ತಿ ಹಾಕ್ಬಿಟ್ಟಿದ್ದಾಳೆ. ಇಲ್ಲ ಇಲ್ಲ, ಎಲ್ಲೋ ನಿನ್ ಹೆಂಡತಿ ಮಾಡಿರ್ಬೇಕು, ಖಾರ ತುಂಬಾ ಜಾಸ್ತಿ. ಅದ್ರಲ್ಲಿ ನೆನ್ನೆ ತನಕ ನನ್ನ ಅಡಿಗೆನ ಚಪ್ಪಿಸ್ಕೊಂಡು ಊಟ ಮಾಡ್ತಿದ್ರಿ, ಇವತ್ ನಿಮ್ ಹೆಂಡ ಅಂದ್ರೆ ಬಂದ ತಕ್ಷಣ ನನ್ನ ಅಡಿಗೆಗೆ ಉಪ್ಪು ಖಾರ ಜಾಸ್ತಿ ಆಗೋಯ್ತಾ? ಅಂದ್ರೆ ಅಡಿಗೆ ನೀನ ಮಾಡಿದ್ದು? ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ. ಅಲ್ರಯ್ಯ, ನಿಮ್ಗೂ ನಿಮ್ ಹೆಂಡಂದ್ರಿಗೂ ಅದೇನ್ ಜಗಳ? ಜಗಳ ಏನಿಲ್ಲ ಏನಿಲ್ಲ ಏನಿಲ್ಲ, ಕಲಹ, ಪ್ರೇಮ ಕಲಹ. ಹೌದಾ? ಯಾಕೆ ಪ್ರೇಮ ಜಾಸ್ತಿ ಆಗೋಗಿ? ಮಾವ, ಮಾನಂದ ಟೆಂತ್ ನಲ್ಲಿ ಸಿನಿಮಾ ನೋಡ್ಬೇಕು ಅಂದ್ ನಾನ್ ಬೇಡ ಅಂದೆ, ಅದಕ್ಕೆ ಈ ಕೋಪ. ಅಲ್ರಲ್ಲಿ ಅಪ್ಪ ಅಮ್ಮನ್ ದೂರ ಮಾಡ್ಬಿಟ್ಟು ನೀವೇ ಗತಿ ಅಂತ ಬಂದವೆ ಹೆಣ್ಮಕ್ಳು, ಅವ್ರದೊಂದ್ ಸಣ್ಣ ಆಸೆ ನೆರವೇರಿಸ್ದೆ ಇದ್ಮೇಲೆ ನೀವಿನ್ನೆಂತ ಗಂಡದ್ದೇ. ಊಟ ಮಾಡಿ ಊಟ ಮಾಡಿ ಊಟ ಮಾಡಿ, ತಗೋ ತಗೋ ಹೇಳ್ತೀನಿ. ಅಲ್ಲ ಕಣ್ಸಿರಿ, ಅವ್ರು ಹಂಗ್ ಮೊಣತನ ಮಾಡ್ತಾವ್ರಲ್ಲ, ಇದೆಲ್ಗೋಗಿ ನಿಂತ್ಕೊಂತದೆ ಅಂತ. ನಾವ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ರೆ ಸರಿ ಮಾನಂದ, ಏನೇ ಆದ್ರೂ ಅವ್ರ ಮಾತಿಗೆ ನಾವು ಮರಳಾಗ್ದೆ ಅವ್ರನ್ನ ದೂರ ಇಟ್ರೆ ಬಿಸಿಗೆ ಬೆಣ್ಣೆ ಕರೆದು ಕರ್ಗೋಗ್ತಾರೆ. ನಿಂಗೆಲ್ಲ ಹುಚ್ಚು, ನಮ್ಮ ವಿಷಯ ನಿಂಗಿನ್ನು ಗೊತ್ತಿಲ್ಲ. ಮಹಾ ಅಟವಾದಿ ಮನ್ಸ ಕೊಂಡ್ಸಿರಿ. ಹಾ, 1000 ರೂಪಾಯಿ ಸರ್ದಾರ ಮನೆ ಹೆಂಡತಿ ಕಾಸ್ತಾರಂತ ಗಾದೆ ಕೇಳಿಲ್ವಾ? ಅಪ್ಪ ಅಲ್ರವಾ, ಇಂತ ಸಣ್ಣ ವಿಷಯಕ್ಕೆಲ್ಲ ನೀವು ಗಂಡಂದ್ರ ಮ್ಯಾಕ್ ಕೋಪ ಮಾಡ್ಕೊಳ್ಳದ? ನಾನ್ ಇವತ್ತು ಅವ್ರಿಗೆ ಸರಿಯಾಗಿ ಬುದ್ಧಿ ಹೇಳಿದ್ದೀನಿ. ಮಾವಯ್ಯ
ಗಾಳಿ ಹಾಕ್ತೀನಿ ತಂದೆ ಮಾಡೋ ಅದೃಷ್ಟ ಇಲ್ಲ ಪುಣ್ಯಕ್ಕೆ ಕಳ್ಳರು ಪುಣ್ಯ ಕಟ್ಟಲವ ತಗೊಳ್ಳಿ ಕಲ್ಲೇ ಬಿಡ್ತೆ ಏ ಉಪ್ಪಿಗೆ ತಗೊಂಡೋಗವಾ ಇಲ್ಲೇ ಇದೆಯಾ ಮಾತಾಡ್ತೀನಿ ತಗೊಳ್ಳಿ ಮಾವಯ್ಯ ಸರಿ ಗಾಳಿಗೆ ಸ್ವಾಂಗೆ ಮಾವಯ್ಯ ಏನ್ ಹೇಳ್ಬಂತೆ ಅವ್ರಿಗೆ ಹೇಳೋದ ಹೆಂಡತಿ ಒಂದು ಸಣ್ಣ ಆಸೆ ನೆರವೇರುತ್ತೆ ಇರೋ ನೀವೆಂತ ಗಂಡಂದ್ರು ಅಂತ ಚೀ ಮಾರಿ ಹಾಕಿದೆ ಮಾವ ಹಿರಿಯರು ಅಂದ್ರೆ ನಿಮ್ಮಂಗಿರ್ಬೇಕು ಕೈಯೆತ್ತು ಮುಗಿಬೇಕು ಏನ್ತೀರಿ ಹೌದು ಮನಿಂದ ಮನೇಲಿ ನೀವುಗಳು ಕಾಯ್ತಾ ಇರ್ತೀರಾ ಬೇಗ ಬಂದ್ರು ಅಂತ ಹೇಳ್ ಬಂದಿದ್ದೀನಿ ಹಾಗಾದ್ರೆ ಟಿಕೆಟ್ ತರಿಸ್ಬಿಡೋಣ ಮಾವ ನಮ್ಮ ಹಳ್ಳಿಲಿ ನಡರಾತ್ರಿ ಆದ್ರೂ ಟಿಕೆಟ್ ಕೊಡ್ತಾನೆ ಇರ್ತಾರೆ ಮಾವ ನೀವು ಬನ್ನಿ ನೀವೇ ಹೋಗ್ ಬನ್ನಿ ನಂಗೆ ಆ ಸಿನಿಮಾ ಗಿನಿಮಾ ನೋಡ ಅಭ್ಯಾಸ ಇಲ್ಲ ನೀನೇ ಶರಣೇ ಸಿಂಗ್ ಹೇಳ್ದಂತಲ್ಲ ಸಿನಿಮಾ ಕರ್ಕೊಂಡು ಹೋಗುಂತ ನಾನೀಗ ಅದನ್ನೇ ಹೇಳಿದ್ದು ಮನಂದ ನೀನ್ ಬಡ್ಸ್ಬಿಟ್ಟು ಬೇಗ ಬಾ ಮಾವ ಎಲ್ಲ ಎಲ್ಲಿ ಹೇಳ್ತೀವಿ ಬಡ್ಸ್ಕೊಳ್ಳಿ ಬತ್ತಿ ಬತ್ತಿನ ಕಣ್ಸಿರಿ ಮತ್ತೆ ನಮ್ಮ ನೋಟು ಅಂದ್ರೆ ಏನ್ ತಿಳ್ಕೊಂಡಿದ್ರಿ ಒರಿಜಿನಲ್ ಅಂದ ಮೇಲೆ ಒರಿಜಿನಲ್ ಗೊತ್ತಿರಲಿಲ್ಲ ಸದ್ಯಕ್ಕೆ ಒಂದು 50,000 ಕೊಡಿ ಎಷ್ಟೋ ಕೊಡಿ ಟೇಕ್ 1,00,000 ದನ ಕಾಯಕತ್ತು ಅಲ್ಲ ಹೊಲ ಕಾಯಕ್ ಹೋಗ್ತಾ ಇದ್ದೀನಿ ಎಲ್ಲೋ ಅವನು ಎಲ್ಲೋ ಅವನು ನೀನ್ ಎಲ್ಲಿ ಹೊಂಟಿದೀಯ ಅವನನ್ ಕಾಯಕ್ಕೆ ಇಬ್ರು ಸೇರ್ಕೊಂಡು ದಿನಕ್ಕೊಂದೊಂದು ಸುಳ್ಳೇಳೋದು ಕಲ್ತಿದ್ದೀರಾ ಅವನಿಗಂತೂ ಬುದ್ಧಿ ಇಲ್ಲ ಅಂದ್ರೆ ನಿಂಗೆ ಇಲ್ವೇನು ನೀನ್ ಓದ್ದವನಲ್ವೇನು ನೀವಿಬ್ರು ಹಿಂಗ್ ಮಾಡ್ತಿದ್ರೆ ನೋಡ್ದವ್ರಲ್ಲ ನಗೋಲ್ವೇನು ನಮ್ ಮನೆ ತಂತ ಮಾನ ಮರ್ಯಾದೆ ಏನಾಗ್ಬೇಕು ಏನಾಗ್ಬೇಕು ಕಂಟೆಂಡ್ರ ಜಗಳ ಗುಂಡು ಮಲ್ಗೋಗಂತಾನೆ ಕಂಡ್ರಲ್ಲೇ ಗುಂಡು ಮಲ್ಗೋಗಂತಾನೆ ಕಂಡ್ರಲ್ಲೇ ಮಾವ ಆಗಾದ್ರೆ ಈ ಮನೆಯೊಳಗೆ ಹಿಂದ್ ಮುಂದಾಗಿದೆ ಏನದು ಅದು ನಮ್ಮ ಮನೆಯಲ್ಲಿ ಗುಂಡು ಮಲಗೋಕ್ ಹೋದಾಗ್ಲೇ ಜಗಳ ಶುರುವಾಗುತ್ತಲ್ಲ ಮಾವ ನಂಗೆ ಅದೆಲ್ಲ ಗೊತ್ತಿಲ್ಲ ನಿಮ್ ನಿಮ್ ಯಾಜ್ಯ ಏನಿದ್ರು ಈ ಮನೆ ನಾಲ್ಕು ಗೋಡೆ ಮಧ್ಯಾಹ್ನ ಮುಗಿಬೇಕು ಮರ್ಯಾದೆ ಒಳಗೋಗಿ ಮಲ್ಕಳಿ ಹೋಗಿ ಮಲ್ಕ ಹೋಗಿ ಇಲ್ಲ ಅಂದ್ರೆ ಒಬ್ಬೊಬ್ರು ಕಾಲು ಮುರಿತೀನಿ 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 ಬೇಗ ನಡಿಯಪ್ಪ ಮಾನಂದ ಇವತ್ತು ನಿನಗೊಂದು ಖುಷಿಯಾಗೋ ವಿಚಾರ ಹೇಳೋಣ ಅಂತ ಬಂದಿದ್ದೆ ಏನೋ ನಾನೊಂದು ತೀರ್ಮಾನಕ್ಕೆ ಬಂದ್ಬಿಟ್ಟೆ ಮತ್ತೆ ಯಾಕೆ ನಿಂತಿದ್ದೀರಾ ಕೂತ್ಕೊಳ್ಳಿ ಅಯ್ಯೋ ನಂಗೆ ಗೊತ್ತಿತ್ತು ಕಣ್ರಿ ನನ್ ಬಿಟ್ಟು ಶಾನೆ ದಿವಸ ದೂರ ಇರಕ್ಕಿಲ್ಲ ಅಂತ ಅಲ್ವಾ ಇಂಥ ಚಂದುಳ್ಳಿ ಚಲುವೆನ್ ಬಿಟ್ಟು ಅರಳಿ ಕತೆ ಮೇಲೆ ಮಲ್ಕೊಳಕ್ ನನಗೇನ್ ಗ್ರಹಚಾರ ಅಲ್ಲ ಅಚ್ಚರಿ ನಾವ್ ಯಾವತ್ ಪಟ್ಟಣಕ್ಕೆ ಹೋಗೋದು ಪಟ್ಟಣಕ್ಕೆ ಹೋಗ್ಬೇಕಾ
ಯಾವ ಪಟ್ಟಣಕ್ಕೆ ಹೋಗಬೇಕು? ಮಾನಂದ, ಬೆಂಗಳೂರಿಗೆ ಹೋಗ್ಬೇಕಾ? ನಿನ್ನೊಂದು ವಿಷಯ ಕೇಳಲ. ಏನು? ಯಾಕೆ ನಮ್ಮ ಹಳ್ಳಿ ಚೆನ್ನಾಗಿಲ್ವಾ? ಚೆನ್ನಾಗಿಲ್ಲದಕ್ಕೆ ತಾನೆ ನಿಮ್ಮನ್ ಗೋಳಿಕೊಂಡು ಪಟ್ಟಣಕ್ಕೆ ಹೋಗವ ಅಂತ ಕೇಳಿದ್ದು. ನನ್ನ ತೀರ್ಮಾನ ಏನು ಅಂತ ಕೇಳಲೇ ಇಲ್ವಲ್ಲ. ಈ ಪಟ್ಟಣದ ಆಸೆನೆಲ್ಲ ಬಿಟ್ಟು ಚೆನ್ನಾಗಿ ಮರೆತು ಬಿಟ್ಟು ಸಂತೋಷವಾಗಿರೋಣ ಅಂತ. ಇದನ್ನೆಳಕ್ಕೆ ಎಷ್ಟು ಬಂದ್ಬಿಟ್ರಿ? ಇದು ಯಾವ ಗ್ರಹಚಾರನೆ ನನಗೆ? ಹೊರಗಡೆ ಹೋದ್ರೆ ಮಾವನ್ ಕಾಟ, ಒಳಗಡೆ ಬಂದ್ರೆ ನಿನ್ ಕಾಟ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ. ಯಾಕಾಗಕ್ಕಿಲ್ಲ? ಮನ್ಸಿಟ್ರು ಎಲ್ಲ ಆಗತ್ತೆ. ನನ್ ತೀರ್ಮಾನಕ್ ಬರೋವರೆಗೂ ಟಿಸ್ ಪುಸ್ ಇಲ್ಲ. ತೀರ್ಮಾನಕ್ ಬರದಾದ್ರೆ ಏನೇ ಮಾಡ್ತೀಯ? ಅದೇನ್ ಗಂಡಸ್ರು? ಏನೋ ತಾವ್ ಹಿಡ್ದಿದ್ದೆ ಆಟ, ತಾವ್ ಒಂದಿದ್ದೆ ಆಗ್ಬೇಕು. ನಮ್ಗೇನ್ ಮನೆ ಕೆಳಗ್ ಜಾಗ ಇಲ್ವಾ? ನೀನು ಬಂದ್ಯಾ? ಬಾ, ನಮ್ ಕರ್ಮ. ತಿರೇ, ನನಗೂ ವಸಿ ಹಾಲಿಡು ಅಂದ್ರೆ ಎಲ್ಲ ಕುಡಿದ್ಬಿಟ್ಟು ಬಂದ್ಬಿಟ್ಟಿದೆ. ಅತ್ತಿಗೆಮ್ಮ ಇಲ್ಲೇ ಅವ್ರೆ. ಅಣ್ಣ ಏನೋ ಮಾತಾಡ್ಬೇಕು ಅಂತಿದ್ದ. ಮಾತುಕತೆ ಮುಗಿಸೇ ಬಂದಿವ್ನಿ. ಲೇ ಸಿರಿ, ನಾವು ಒಸಿ ಮಾತುಕತೆ ಆಡವ. ಅಯ್ಯ, ನಿಮ್ ಹತ್ರ ಏನ್ ಮಾತು? ನಾವು ಮಾತಾಡದೆ ಬೇಕಾದಷ್ಟಿದೆ ಅಲ್ವಾ ಮನಂದ? ಬಾ ಹೋಗೋಣ. ತನಗಿಲ್ಲದ ವಸ್ತು ಎಲ್ಲಿದ್ದರೇನೋ, ತನ್ನ ಮನೆಗೆ ಬಾರದ್ದು ಹೆಚ್ಚಿ ಬಂದರೇನೋ, ಹೋತನ ಕೊರಳಲ್ಲಿ ಮೊಲೆ ಇದ್ದರೇನೋ. ಈ ತರ ಒಬ್ಬನೇ ರೂಮಲ್ಲಿ ಮಲ್ಕೊಳ್ಳೋದಕ್ಕಿಂತ ಅರಳಿ ಕಟ್ಟೆನೆ ಎಷ್ಟೋ ಚೆನ್ನಾಗಿತ್ತು. ಏ ಮಾನಂದ, ಮಾನಂದ ನೋಡು, ಮತ್ತೆ ನೀನಿನ್ನು ನಿನ್ ಹಠಾನೆ ಬಿಟ್ಟಿಲ್ಲ. ಆ ವೀರೇಶ ಶ್ರೀದೇವಿ ನೋಡು, ಹೇಗೋ ಸವರಿಸ್ಕೊಂಡು ಮಲ್ಕೊಂಡೇ ಬಿಟ್ರು, ನೀನಿನ್ನು ಹಠ ಹಿಡ್ಕೊಂಡು ಮಲಗೇ ಇದೀಯ. ಮಾನಂದ, ನನ್ ಚಿನ್ನ, ನನ್ ಬಂಗಾರಿ, ಒಂದ್ ಮಾತ ಹೇಳ, ಈ ವಯಸ್ಸು ಈ ಕಾಲ ಹೋದ್ರೆ ಮತ್ತೆ ಬರೋದಿಲ್ಲ ಕಣೆ. ಹೇಳು ನನ್ ಚಿನ್ನ, ಹೇಳು ನನ್ ಬಂಗಾರಿ, ಹೇಳು ನನ್ ರಾಜ, ನೀನೇ ನನ್ ರಾಣಿ. ನೀನಾ ಅಣ್ಣ? ನೀ ಬಲು ಕಷ್ಟ ಪಡ್ತಿದ್ಯಾ ನೋಡು. ಓ, ನೀನ್ ಮಾ ಸುಖ ಪಡ್ತಿರೋದು. ಆದ್ರೂ ನಿನ್ನಷ್ಟಲ್ಲ ಬಿಡು ಅಣ್ಣ. ಈ ರಾಮ ಪಾಂಡವರಿಗೆ ಇಂತಿಷ್ಟು ವರ್ಷ ಅಂತ ವನವಾಸ ಇತ್ತಂತೆ. ಆದ್ರೆ ನಮ್ ವನವಾಸಕ್ಕೇನು ಇತಿಮಿತಿನ ಇದ್ದಂಗೆ ಕಾಣೆ. ಅವ್ರಾದ್ರೂ ನಮ್ಗಿಂತ ವಾಸಿ ಹೇಳು. ಹೆಂಗ? ಅವ್ರು ವನವಾಸಕ್ಕೆ ಹೋದಾಗ ಅವ್ರ ಜೊತೆ ಅವ್ರ ಹೆಂಡತಿರಾದ್ರೂ ಇದ್ರು. ಓ, ಅದಕ್ಕೆ ಅಂತ ಕಾಣುತ್ತೆ ಅವ್ರು ಹೆಚ್ಚಿಗೆ ವರ್ಷ ಕಾಡಾಗೆ ಇದ್ ಬಿಟ್ರು. ಅಲ್ವೋ ವೀರೇಶ, ಕಣ್ ಕಂಡವರು ಕಣ್ ಕಂಡಂಗೆ ನಮ್ ಬಗ್ಗೆ ಆಡ್ಕೊಳಂಗ ಆಗೋಯ್ತಲ್ಲೋ ನಮ್ ಬಾಳು. ನೋಡೋಣ, ಅಡ್ಡ ಬರೋ ದನಕ್ಕೆ ಹೊಡಿಬೇಕು ಇಲ್ಲ ಓಡಿಸ್ಬೇಕು. ಕರೆಕ್ಟ್ ನೀನ್ ಹೇಳಿದ್ ನಡಿ ರುಂಗೋಣ. ಅವ್ರ ಪಟ್ಟೆ ಮುರಿದು ಬುಕ್ಕ ತರದ ಅಕ್ಕಿ ತರ ಮಾಡಕ್ ಬಿಡೋಣ. ಇಬ್ಬರದು ಒಂದೇ ಗೋಳಾಯ್ತು. ಅದು ಸಂಸಾರ ಮಾಡಕ್ಕೆ ಇದ್ದೇ ಆಗ್ಬೇಕು ಅಂತೀನಿ. ಬುದ್ಧಿ ಇದ್ರೆ ಸಾಕವ. ನಮ್ ಗಂಡಂದ್ರ ಬುದ್ಧಿ ಬರೋವರೆಗೂ ಹೇಗೆ ಬೇರೆ ಬೇರೆ ಇರೋದು? ಬಂತು ನೋಡಿ ಉತ್ಸವ. ಬಾ ಮನಂದ, ಬಾ ಮಲಕ್ಕೊ ಬಾ. ಬರ್ತೀನಿ, ಕಾಯ್ಕೀರಿ. ಏನೇನು ಏನೇನು ಚಾಪೆ ಹಾಸ್ತಾ ಇದ್ಯಾ ಮನೆ ಕೆಳಕ್ಕೆ? ಏನ್ ಮನೆ ಕೆಳಕ್ಕೆ? ನೀವ್ ಹೇಳೋರ್ ಕೇಳೋರು ಯಾರು ಇಲ್ಲ ಅನ್ಕೊಂಡಿದ್ಯಾ ಇವತ್ತು? ನಿನ್ನ ಏನ್ ಬಿಡೋದು? ನಿನ್ನ ಬಿಡೋದು ನೋಡು. ನೆಮ್ಮದಿಯಾಗಿ ನೀನೇ ಇಲ್ಲಿ ಬಿದ್ಕೋ, ನಾನೇ ಆಚೆ ಹೋಗ್ತೀನಿ. ನನ್ ಕರ್ಮ ಸದಾಶಿವ. ದಾರಿ ಬಿಡಿ, ನಾನು ಆಚೆ ಹೋಗ್ಬೇಕು. ಲೇ, ಆಚೆ ಹೋದ್ರೆ ಅಲ್ಲಿರಕ್ ಆಗಲ್ಲ ಕಣೆ. ಯಾಕೆ? ಬೆಳದಿಂಗಳು, ತಣ್ಣನೆ ಗಾಳಿ, ಹಂಗೆ ಒಳಗ್ ಓಡ್ ಬಂದ್ಬಿಡೋಣ ಅನ್ಸುತ್ತೆ ಕಣೆ. ಏನ್ರಿ ಇದು, ಇವತ್ತು ಒಳ್ಳೆ ಮೂಡ್ ನಡೀದ್ರಲ್ಲ. ಏನಂದೆ? ಖುಷಿಯಾಗಿದ್ರಲ್ಲ ಅಂದೆ. ಓ ಹಂಗಂದ? ನಾನ್ ಖುಷಿಯಾಗಿರೋದ್ ಗೊತ್ತಾಯ್ತು ಅಲ್ವೋ? ಬಾ ಮಲ್ಕೊಳ್ಳೋಣ. ಏನ್ರಿ ಇದು, ರೇಟ್ ಮಾಡ್ತೀರಾ? ಏನಂದೆ? ಬಲಾತ್ಕಾರ ಮಾಡ್ತೀರಾ ಅಂದೆ. ಓ ಹಂಗಂದ? ಸರಿ, ನಿನ್ ಹತ್ರ ಬಲಾತ್ಕಾರ ಮಾಡಿದೆ, ಇನ್ ಯಾರ ಹತ್ರಲೇ ಬಲಾತ್ಕಾರ ಮಾಡ್ಲಿ? ಸರಿ ಬೇಡರಿ. ಬೇಕು ಸರಿ, ಬೇಡ ಬೇಕು ಸರಿ, ಬೇಡರಿ ಬೇಕು ಸರಿ. ನೋಡಿ,
ಕಿರ್ಚ್ಕೋತೀಯಾ? ಕಿರ್ಚ್ಕೋ ನೋಡೋಣ, ಕಿರ್ಚ್ಕೋ. ಶಂಕರ ಗಂಗಾಧರ ಉಮಾ ಮಹೇಶ್ವರ ಒಬ್ಬಳ ಕಾಟವೇ ಸಾಕಾಗಿ ಹೋಗಿದೆ, ಒಬ್ಬಳ ಕಾಟಕ್ಕೆ ಸುಸ್ತಾಗಿ ಹೋಗಿದೆ. ಇಬ್ಬರು ಹೆಂಡಿರೆ ಸದಾ ಶಿವ ನಿನ್ಗೆ, ನಮ್ಮಪ್ಪ ಹೇಗೆ ಸುಧಾರಿಸುವೇನಿ, ಅಬ್ಬಪ್ಪ ಹೇಗೆ ನಿಭಾಯಿಸುವೇನಿ. ಕಾಣೆನು ತಂದೆ ಜಗದೀಶ, ಜಗದೀಶ ದಕ್ಷನ ಮಗಳು ಬೆಂಕೀಲಿ ಬಿದ್ದ ಮೇಲೆ ಹಾಯಾಗಿ ತಪದಲ್ಲಿ ನೀನಿದ್ದೆ. ಮನ್ಮಥ ಬಂದು ಹೂ ಬಾಣ ಬಿಟ್ಟ ಮೇಲೆ ಆವೇಶದಿಂದ ನೀನಿದ್ದೆ. ಎದ್ದೋನು ಸುಮ್ಮನೆ, ಎದ್ದೋನು ಸುಮ್ಮನೆ ಇರಲಾರದೇಕೆ, ಮದುವೆಯ ಆಸೆಗೆ ನೀ ಬಿದ್ದೆ ಏಕೆ. ಗೌರಮ್ಮ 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 ನಿನ್ನ ಸಮೀಪದಲ್ಲಿರಲು, ಗಂಗಮ್ಮ ನಿನ್ನ ತಲೆ ಮೇಲಿರಲು, ಕಾಣುವೆ ಹೇಗೆ ನಂಬದಿಯ ಜಗದೀಶ. ನಮ್ಮಪ್ಪ ಸೌಭಾಗ್ಯವ ನಿಮಗೆ, ಬಂಗಾರದ ಸಂಸಾರವ ನಿಮಗೆ. ಭಯ ಭಯ ದೇವ ಜಗದೀಶ, ಜಗದೀಶ
ನಂಗ್ಬಡಗಪ್ಪ ಈ ನನ್ನ ಮಕ್ಕಳ ಸಂಸಾರನ ವಿರೇಶ ಯಾರು ನಾನ್ ಹೇಳ್ದಂಗ ನನ್ನ ಹೆಂಡತಿ ಕೇಳಂಗ ಏನಾದ್ರು ಉಪಾಯ ಹೇಳಂದ್ರೆ ಅವಳು ಹೇಳ್ದಂಗ ನಾನ್ ಕೇಳದ ಕುತ್ವಾದ ಹೇಳ್ತಿಲ್ಲ ಅವಳು ಓದ್ತು ನೀನ್ ನೋಡ ಹಾಗಿದ್ಯಾ ಹಾಗೆ ತಿಳ್ಕೊಳ್ಳೆ ಕೊಲೆ ಬಸವಾಯ್ ತೆಗಿದ್ಯಾ ಅದು ನೀನ್ ನೋಡ ಅದಕ್ಕೆ ಮೆಚ್ಕೊಂಡ್ರು ಅವಳು ಈಗ ಏನ್ ಮಾಡ್ಲ ಬಟ್ಟೆ ಬಿಚ್ಚ ನಾನ್ ತಲ ಕ್ರಿಮಿನಲ್ ಕೇಸ್ ಮಾಡ್ತು ಫುಲ್ ಶೂಟ್ ಹಾಕೊಂಡು ಹೋಗಿ ಅವಳ ಹತ್ರ Twinkle, twinkle, little star, how I wonder what you are. That's all I'm saying. Hey, Benga, Alvo, what day of the night is it? You're in my car, sir. What are you doing? Hey, I'm the other one. What is it? I'm a doctor. Shut up. What is it? I'm a doctor. Oh, I'm a doctor. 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 ನೀನ್ ಮೈ ನೋಡಿದ್ರೆ ಗೊತ್ತಾಗುತ್ತಪ್ಪ ಜೀರ್ಣ ಶಕ್ತಿ ಚೆನ್ನಾಗಿದೆ ಆ ಕಡೆ ತಲ ಅಂತೆ ಸುಮ್ಮನೆ ನಾನು ಅರ್ಧ ಮಾಡು ಸಕ್ಸಸ್ ಆಗ್ತದೆ ಯಶಸ್ವಿ ಆಗ್ತಾ ಅಂತೆ ಓ ಹಂಗ ಬಟ್ಟೆ ಬದಲಾಯಿಸಿ ಅಷ್ಟೇ ನಿನ್ ಗಂಡ ಕಾಲೇಜ್ ಅನ್ನೋದು ಅಲ್ಲಿ ಎಂತೆಂತ ಫ್ಯಾಷನ್ ಹುಡುಗಿನ ನೋಡಿದಾನೋ ಏನೋ ಅದಕ್ಕೆ ಹೀಗ ಆಡ್ತಿದ್ದಾನೆ ನೀನು ಪಟ್ಟಣದ ತರ ಡ್ರೆಸ್ ಮಾಡ್ಕೊಂಡು ಓಡಾಡು ಹಾಗೆ ಹೇಗೆ ಆಡ್ತಾನೆ ಗೊತ್ತಾಗುತ್ತೆ ಅಯ್ಯ ನಿನ್ ಬುದ್ಧಿಗಷ್ಟು ನಮ್ಮ ಯಜಮಾನರಿಗೆ ಪಾತ್ರದರಿಗಿಂತ ಹಳ್ಳಿ ಕಂಡ್ರೆ ಇಷ್ಟ ಅದಕ್ಕೆ ಮತ್ತೆ ಕಟ್ಕೊಂಡ್ರದು ನನ್ಗೊಂದ್ಸರಿ ಹೇಳ್ತಿರ್ತಾರೆ ಮಾನಂದ ನೀನ್ ಸೀರೆ ಉಟ್ಕೊಂಡ್ರೆ ಚೆನ್ನಾಗ್ ಕಾಣ್ತೀಯಾ ಸೀರೆ ಉಟ್ಕೋ ತಲೆ ತುಂಬಾ ಹೋಗ ಮುಡ್ಕೋ ಅಣ್ಣಗ ಅಗಲ್ವ ಕುಂಕುಮ ಇಕ್ಕೋ ಇಕ್ಕೋ ಗಂಡಸರು ಹೇಳೋದೆಲ್ಲ ನಿಜ ಅನ್ಕೋಬೇಡ ಅವ್ರು ಯಾವಾಗ್ಲೂ ಒಳಗೊಂದು ಹೊರಗೊಂದು ಒಂದ್ಸಲ ನನ್ ಮಾತು ಕೇಳ್ ನೋಡು ಅದ್ ನಿಮ್ಗೆ ಗೊತ್ತಾಗುತ್ತೆ ಕೇಳಿದ್ಯಾ ಹಲೋ ಹಲೋ ಏ ಲೀಲಾ ನೀನ್ ಯಾವಾಗ ಬಂದೆ ಇಲ್ಲಿ ಮಾನಂದ ಏನ್ ಮಾನಂದ ಏನೇ ಏನೇ ನಿನ್ ಅವತಾರ ನನ್ನ ಅವತಾರ ಇರ್ರಿ ಅದ್ ಯಾವಳ್ರಿ ಲೀಲಾ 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 ಅಂತ ನನ್ ಕ್ಲಾಸ್ ಬೇಕು ಕ್ಲಾಸ್ ಬೇಕು ಅಂದ್ರೆ ನನ್ನ ಜೊತೆ ಓದ್ತಿದ್ದೋಳು ಅಂತ ಈಗ ಗೊತ್ತಾಯ್ತು ಯಾಕ ನನ್ ಪಟ್ಟಕ್ಕೆ ಹೋಗಿಲ್ಲ ಅಂತ ಯಾಕೆ ಅದೇ ನಿಮ್ಗೆ ವಿಷಯ ಗೊತ್ತಾಗುತ್ತದೆ ಅಂತ ವಿಷಯ ಗೊತ್ತಾಗುತ್ತೆ ಏನ್ ಗೊತ್ತಾಗುತ್ತೆ ಅವಳ ನನ್ನ ಜೊತೆ ಓದ್ತಿದ್ದೋಳು ಹುಚ್ಚಿಡ್ದು ಹುಚ್ಚಾಸ್ಪದ ಹೇಳಿದಾಳೆ ಅವಳೇನಾದ್ರು ತಪ್ಪಿಸ್ಕೊಂಡ್ಬಂದ್ಲೆ ನೋಡ್ಕೊಂಡೆ ಅಷ್ಟೇ ಇದ್ರಿಗೆ ಹೆಂಗ್ ಕಾಣ್ತೀನಿ ಒಳ್ಳೆ ಕೋಡಂಗಿ ಕೋಡಂಗಿ ಕಾಣಿಸ್ತೀನಿ ಈ ಡ್ರೆಸ್ ಹಾಕೊಂಡು ಪಟ್ಟಣದಾಗೆ ಇಬ್ರು ಕೈ ಕೈ ಹಿಡ್ಕೊಂಡು ಹಂಗೇ ವಾಕಿಂಗ್ ನಿನ್ನ ಮಕ್ಕಳಿಗೆ ಇಂಗ್ಲಿಷ್ ಬೇರೆ ಕೇಳು ಲೇ ಮಾನಂದ ಪಟ್ಟು ರುಚಿ ಇಷ್ಟೊಂದು ದೂರ ಬಂದಿದೆ ಅಂತ ನನಗೆ ಗೊತ್ತಿರ್ಲಿಲ್ಲ ಬಂದೆ ನೋಡ ಎಲ್ಲ ಕಿತ್ತೆಸ್ತು ಲಕ್ಷಣವಾಗ ಸೀರೆ ಉಟ್ಕೋ ಹಂಗಾರೆ ಪಟ್ಟಣ ಕರ್ಕೊಂಡು ಹೋಗ್ತೀವಾ ಕರ್ಕೊಂಡು ಹೋಗಲ್ಲ ಕರ್ಕೊಂಡು ಹೋಗಲ್ಲ ಕರ್ಕೊಂಡು ಹೋಗಲ್ಲ ನೀವು
I'm
ಸತ್ತಾಗ್ತಾ ಜನ ಪೇ
ಬಂಡಿ ಚಕ್ರ ಇದ್ದಂಗೆ ಕಣಪ್ಪ. ಬಂಡಿ ಚಕ್ರ ಅದೇ ಇಲ್ದಿದ್ರೆ ಬಂಡಿನೇ ಮುಟ್ಕೋಬೇಕಾ? ನಿಂತ ಜಾಗದಾಗೆ ನಿಂತಿರ್ತದೆ. ನಮ್ ಬಾಳು ಹಾಗೆ ಆಗಿದೆ. ಅಂದ್ರೆ ಅವರ ಬ್ಯಾಗ್ ಪ್ರೀತಿ ಇಲ್ಲ ಅಂತಾನ? ಅವ್ರ ನನ್ನ ಪ್ರೀತಿ ಇದೆಯಾ? ಇಲ್ಲ ಅಂತ್ಯಾ? ಇದ್ರೆ ನನ್ನ ಆಸೆ ಯಾಕೆ ಪರಿಸ್ತಿರ್ಲಿಲ್ಲ? ಆಸೆ ಒಳ್ಳೇದೋ ಕೆಟ್ಟದೋ ಅದನ್ನ ನಾವು ನಡೆಸ್ಬೇಕು. ಇಲ್ಲ ಅಂದ್ರೆ ಅವ್ರ ಬ್ಯಾಗ್ ಪ್ರೀತಿ ಇಲ್ಲ ಅಷ್ಟೇ ತಾನೇ? ಎಷ್ಟು ಸಲ ಹೇಳಿ ಮಾವ ನಿಂಗೆ, ಮದ್ವೆ ಮುಂಚೆ ಏನು ಆಸೆ ಮಾಡಿಕೊಂಡಿದ್ನು, ಈಗಲೂ ಅದೇ ಆಗ್ಬೇಕು ಅಂತ ಆಸೆ. ನಿನ್ ಗಂಡ ನೀನು ತಾಳಿ ಕಟ್ಟಿ ಕರ್ಕೊಂಡು ಬಂದ್ಮ್ಯಾಗೆ ನಿಂತೊಂದ್ ಆಸೆ ಅವನೊಂದ್ ಆಸೆನಾ? ಅಪ್ಪ ಗಂಡ ಸ್ವಂತ ಮಗ ಬಂದ್ಮ್ಯಾಗೆ ಇಬ್ರು ಸರಿಯಾಗಿ ಅದನ್ನ ಎಳಿಬೇಕು. ನಿನ್ನೆ ಬಂತು ಭಾರ ಆಯ್ತು ಅಂತ ನಿಲ್ಲಿಸ್ಬಾರ್ದು, ಎಳಿಬೇಕು. ಎಷ್ಟೇ ಕಷ್ಟವಾದ್ರೂ ಎಳಿಬೇಕು. ಪ್ರಾಣ ಹೋಗಬೇಕ, ಎಳಿಬೇಕು ಎಳಿಬೇಕು ಎಳಿಲೇಬೇಕು. ಅಯ್ಯೋ ಅದ್ರ ನಂಗೆ ಅರ್ಥ ಆಗುತ್ತಿಲ್ಲ. ಆ ಪಾಟಿ ಓದೋದ್ರ ಮದುವೆ ಮಾಡ್ಕೊಂಡು ಆಫೀಸ್ ನೆನ್ ಚೇಂಚ್ಕೊಂಡಿದ್ಮೇಲೆ ಯಾಕ್ ಬಿಟ್ಟಿರ್ಬೇಕು? ನಿಮ್ಮ ಬುದ್ಧಿ ಹೇಳೋದು ಹುಡುಗನ ಪುರಾಣ ಹೇಳೋದು ಎರಡು ಒಂದೇ. ನಮ್ಗೆ ಯಾಕ ಬುದ್ಧಿ ಹೇಳ್ಬೇಕು? ನಂಗ ಏನ್ ತಲ್ಸಿರ್ತಲ್ಲ, ನಿಮ್ ತಲೆಯಾಗಿ ಹುಚ್ಚಿಬಿಟ್ಟು ನಾವು ಹೇಳ್ದಂಗೆ ಕೇಳ್ಕೊಂಡು ಬಿಟ್ಟಿರ್ತೀರ ಇಲ್ವಾ? ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ನಾವ್ ಹೇಳ್ದಂಗೆ ಹೋಗಿ ಬಾಳ್ ಕಾಲ್ ಮಾಡ್ತದೆ. ನಾಳೆಯಿಂದ ಈ ಮನೆ ನಾವ್ ಹೇಳ್ದ ಕೇಳ್ಕೊಂಡು ನೀವು ಬಿದ್ದಿರ್ಬೇಕು. ಇಲ್ಲ ಅಂದ್ರೆ ಸುಟ್ಕೊಂಡು, ಇಲ್ಲ ಅಂದ್ರೆ ನಾಳೆ ನಿಮ್ಮಿಬ್ರು ಹೇಳ ಬಿದ್ದಾರೆ. ನಡೀಲು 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 ಐವತ್ತ ಬಾಬಾ. ನಮಸ್ಕಾರ ಸರ್. ನಮಸ್ಕಾರ. ನಮಸ್ಕಾರಮ್ಮ. ಈ ಊರಿಗೆ ಹೊಸಬ್ರು ಅಂತ? ಹೌದು ಸರ್.
ನನ್ನಿಂದ ಏನ್ ಸೇವೆ ಆಗ್ಬೇಕಾಗಿತ್ತು? ಆ ಎದುರು ಮನೆಯಲ್ಲಿ ನನ್ನ ಫ್ರೆಂಡ್ ಒಬ್ಳು ಶಕುಂತಲಾ ಅಂತಿದ್ಲು. ಎದುರು ಮನೆಯಲ್ಲಿ ಶಕುಂತಲಾ ಅಂತಿದ್ದಾಳ? ಎದುರು ಆದ್ರೆ ಅವ್ರ ಮನೆ ಕಲ್ಲಿ ಮಾಡ ಒಂದ್ ತಿಂಗಳಾಯ್ತು. ಅವ್ರ ಮನೆ ನನಗೆ ಗೊತ್ತಿಲ್ಲ, ಆದ್ರೆ ಅವ್ರೀಗ ರಾಮರಾವ್ ಕಂಪನಿಲಿ ಕೆಲಸ ಮಾಡ್ತಾರೆ. ಅದೇತಪ್ಪ ಎಂ ಜಿ ರೋಡ್ ನಲ್ಲಿ ಆಟೋದವ್ರಿಗೆ ಹೇಳಿದ್ರೆ ನೀರ್ ಬೈಕ್ ಕರ್ಕೊಂಡೇ ಹೋಗ್ಬಿಡ್ತಾನೆ. ಸರಿ ಹೋಗ್ಬಿಟ್ಟಿ ಸರ್. ಈ ಊರಿಗೆ ಹೊಸಬರು ಪಾಪ ಇದ್ದೇ ಮಕ್ಕಳು, ಇಲ್ಲಿ ಮೋಸ ಮಾಡೋರು ಜಾಸ್ತಿ, ಅದಕ್ಕೆ ಹುಷಾರಾಗಿರ್ಬೇಕು. ನಿಮಗೆ ಯಾವಾಗ್ಲೂ ನನ್ನಿಂದ ಇದೇ ಸೇವೆ ಬೇಕಾಗಿದ್ರು ನೇರವಾಗಿ ಏ ಬಂದ್ಬಿಡಿ. ಈ ಮನೆ ನಿಮ್ಗು. ಥ್ಯಾಂಕ್ ಯು ಸರ್, ಬರ್ತೀವಿ ಸರ್. ಆಯ್ತು ಹೋಗ್ಬರ್ತೀವಿ. ಅಂತ ಇಲ್ಲೇರು ಇದೆ ಆಫೀಸು ಬಿಜಾಪುರ. ಸನ್ನತಿ ದೇವರ ಈಶ್ವರ
ನಾನಿನ ಮನಸ್ಸಾರ ಲವ್ ಮಾಡ್ತಾ ಇದ್ದೀನಿ ಶೋಭಾ. ನೀವು ನನ್ನ ಲವ್ ಮಾಡ್ತೀರಾ? ನನ್ನ ಲವ್ ಮಾಡಕ್ ನಿಮ್ಗೆ ಏನ್ ಯೋಚಿಸಿದೆ ಶೋಭಾ? ಏನಾಗಬಹುದು ಇದಕ್ಕಿಂತ ದೊಡ್ಡ ಹೋಟೆಲ್ ಕಟ್ಟಿಸ್ತಾ ನಿನ್ನ ಹೆಸರಲ್ಲಿ? ಅದಕ್ಕೆಲ್ಲ ಹಣ ನಿಮ್ಮ ಹತ್ರಲ್ಲಿದೆ, ಎಂತ ಮಾಡ್ತೀರಿ? ಹಣ ಸಂಪಾದನೆ ಮಾಡಕ್ಕೆ ಒಂದೇ ದಾರಿ, ಅಯ್ಯೋ ಪಂಚೆ ಕೊಡ್ತಿಲ್ಲ ಮಾಡ್ಕೊಂಡು. ನಿಮ್ ವಿಷಯ ತಿಳ್ಕೋಬೇಕಾದ್ರು ಬೇಕಾದಷ್ಟಿದೆ, ಬನ್ನಿ ಹೋಗೋಣ. ಹಳ್ಳಿಯಿಂದ ಇಬ್ಬರು ಯುವಕರು ಬಂದಿದ್ದಾರೆ, ಅವ್ರಿಗೆ ಏನಾದ್ರೂ ಕೆಲಸ ಬೇಕಂತ ಹೇಳಿ ಅದಕ್ಕೇನಂತೆ ಕೊಟ್ಟರಾಯ್ತು. ನೋಡು, ನಾವು ಆ ಬಲಿಯರಿಗೆ ಆಶ್ರಯ ಕೊಡೋದೇ ನಮ್ಮ ಧರ್ಮ. ಏನ್ ಹೇಳ್ತೀಯ ಬೇಕಾದ್ರೆ? ಅವರ ಕಾಂಪು ಲಾಯಕ ಹೇಗೆ ಪೈಲ ಸಮಸ್ಯೆಲ್ಲ ಅಲ್ಲಿ ಹೋಗುವುದು. ಒಂದ್ಸಾರಿ ಒಳಗಡೆ ಬಂದ ಮೇಲೆ
ಸಂಬಳ ಬೇಕೋ ನಾವು ಕೊಡ್ತೀವಿ. ಸಂಬಳ ಪೂರಾ ಒರಿಜಿನಲ್ ಸರ್ಕಾರ ಸಂಜೆ. ಅವ್ರು ಬರ್ತಾರೆ ಅಂತ ದಿನಾ ಬೈ ತಾಕಿದ್ರಾಯ್ತು. ನೀವು ಮಾತ್ರ ಹೊಟ್ಟೆ ತುಂಬ ತಿಂತಾ ಇದೀರಲ್ಲ, ಎಂತ ಕಲ್ಲು ಮರುಸ್ರೋ ನಿಮ್ದು. ಅವ್ರು ಬರ್ಲಿಲ್ಲ ಅಂತ ನಾವೇ ಉಪಾಸನ ಸಹಿತಾಗತ್ತೆ. ನಾವು ಅವ್ರನ್ನ ಮನೆ ಬಿಟ್ಟು ಹೋಗ್ತೀವಿ. ಪಟ್ಟಣಕ್ಕೆ ಹೋಗ್ಬೇಕು, ಪಟ್ಟಣಕ್ಕೆ ಹೋಗ್ಬೇಕು ಅಂತ ಕುಂಡ ಹಾಕೊಂಡು ಹೋದ್ರೆ ಒಳ್ಳೆ ಚಿಂತನೆ ಕೇಳ್ತಾರ ಅಣ್ಣ. ಇಲ್ಲಿ ನಾವು ತಟ್ಟೆ ಇಟ್ಕೊಂಡು ಕಾಯ್ತಾ ಇರ್ತೀವಿ ಅನ್ನೋದಾದ್ರೆ ಬೇಡ ಅವ್ರಿಗೆ. ಅಷ್ಟು ಬುದ್ಧಿ ಇದ್ರೆ ಇಷ್ಟೊಂದು ವಾಪಸ್ ಬಂದಿರೋರು. ಬುದ್ಧಿ ಇದ್ರೆ ಯಾಕೆ ಹೋಗ್ತಾ ಇದ್ರ? ನೀವು ಊಟ ಮಾಡುವ ಕಟ್ಟಾಗಿ ನಿಂತಿರ್ಬೋದು. ಆ ಕಣ್ಕಾಣ್ ಹೋಗಿ ಎಷ್ಟು ಕಷ್ಟಪಟ್ಟು ಎಷ್ಟು ಕಂಡವು. ಅಯ್ಯೋ ಅದೇನಾರ ಜಪ್ತಿ ಬರ್ತಾನೆ ಅಂದ್ರೆ ನಿಮ್ಗೆ ಇನ್ನ ಜ್ಞಾಪಕ ಬರ್ತಾನೆ ಇದೆ. ಆದ್ರೆ ನಾವನ್ನ ಸೋತು ಹೆಂಗ್ ಹೋಗಿ ಕರ್ಕೊಂಡ್ಬರೋದು ಅವ್ರನ್ನ? ಗಂಡು ಜೊತೆ ಮಾಡ್ತಾನೆ ಇರಿ. ಹೋಗಲ್ಲ ನೀವು ಹೋಗ್ಲೇ ಬೇಡಿ, ನಾನೊಬ್ರು ಕರ್ಕೊಂಡ್ಬರ್ತೀನಿ. ಯಾಕೆ ಮಾವ ಇಷ್ಟೊಂದು ಕೋಪ? ಆಯ್ತೇಳು, ನಮಗೋಸ್ಕರ ಅಲ್ದೆ ಹೋದ್ರು ನಿನಗೋಸ್ಕರ ಆದ್ರೂ ಹೋಗ್ತೀನಿ. ಕೂತ್ ಉಣ್ಣು, ನಾಳೆ ಒತ್ತಾರೇ ಮಟ್ಟ ಬಿಡ್ಬೇಕು. ಉಂಡು ಮಾಲ್ಕಳಿ ರಾತ್ರಿ ಹೆಂಗಿದ್ರು ನಿಜ ಬರಾಕಿಲ್ಲ. ಉಂಡು ಬಿಟ್ಟು ರಾತ್ರಿ ಕಂಡ್ಲಾಗೆ ಇಳಿಯೋದಿಲ್ಲ ಹೇಳು. ಅವ್ರು ನೆನಪಾದ ಹಂಗೆ ಮನೆಗೆ ಹೋಗ್ತೀವಿ ಅಂತ ಬಂದು ಒಳ್ಳೆ ಅರಣ್ಯಕ್ಕೆ ಹೋಗಂಗಾಯ್ತು. ನ್ಯಾಯವಾಗಿ ಕೂದಾಗ ಬೇಕಿದ್ರೆ ಮನಸ್ಸ ಗೆಲ್ಲ ಸಿಕ್ಕಿತ್ತು. ಹೀಗಾಗ್ತಂತೆ ಯಾರು ಗೊತ್ತಿತ್ತು? ಈ ಕೂತಲ್ಲ ಯಾರು ಯೋಚನೆ ಮಾಡು ಏನ್ ಮಾಡ? ನನಗೇನು ಗೊತ್ತಾಗ್ಲಿಲ್ಲ, ನೀನು ಏನಾದ್ರೂ ಯೋಚನೆ ಮಾಡಿದೆ ಸರಿ? ಆ ಚಳಿ ಪರಾಗಿಬಿಟ್ರೆ ಬಿಟ್ಬಿಡ್ತಾರೆ ನೋಡು ಸರಿ? ಆ ಚಿತ್ರ ಕಂತೀನಿ ಕೇಳಿ ಆಚೆ ಹೋದ್ಮೇಲೆ ಅಲ್ಲಿಂದ ಬರ್ಬೇಕು. ಹಾ ನಿಜ ನಿಜ, ಯಾಕೋಬೇಡ. ಸರ್ ಅಜ್ಜ, ಇವತ್ತೇನಾದ್ರೂ ಕೆಲಸ ಇದೆ? ಇಲ್ವಲ್ಲ ಅಂದ್ರೆ ಸುತ್ತಾಡ್ಕೊಂಡು ಬರ್ಬೇಕು. ಆಯ್ತಾಯ್ತಾಯ್ತು, ಹೋಗಿ ತಗೊಳ್ಳಿ. ಇರ್ಲಿ, ಕಚ್ಚಿಕೊಳ್ಳಿ. ಇವರು ಕಾಟ್ಕೊಂಡು ಬರಲು ಡ್ರೈವರ್ ಸರ್. ಸರ್ ಕಾರು ಸುಳ್ಳಿ ಬಿಡ ಅಜ್ಜ, ಹೋಯ್ಕೊತೀನಿ ಬರತ್ತೆ ಸರ್. ಡ್ರೈವರ್ ಎಲ್ಲಿ ಸ್ವಲ್ಪ ಇರಿ, ನಾವು ಆಚೆ ಹೋಗ್ಬರ್ತೀವಿ. ಎಲ್ಲಿಗಮ್ಮ? ಅಪ್ಪ ಕಾಣ್ತಲ್ವಾ, ಭಗವಂತನ ಕೃಪೆಯಿಂದ ನಿಮ್ಮ ಬಾಳು ಬಂಗಾರವಾದದ್ದು. ನೀವು ಯಾವುದಕ್ಕೂ ಏನು ಯೋಚನೆ ಮಾಡಬೇಡಿ. ನೀವು ಶ್ರಮಿಸ್ತಾರೆ. ನಮಸ್ಕಾರ. ನಮಗೂ ಒಂದು ಶಾಸ್ತ್ರ ಹೇಳ್ತೀಯ ವೀರೇಶ. ಇನ್ನು ಇವ್ರಿಗೆ ಎಲ್ಲೆಲ್ಲಿ ಅಂತ ಹುಡ್ಕೋದು. ನನ್ನ ಮನೆ ಬಳಿ ಹಿಂಗಾಗೋದ್ರೆ ಯಜಮಾನ್ರೆ ಅಲ್ಲೇನ್ ಅಷ್ಟೊಂದು ಜನ ಕುಂತು ಕಿರಿಶಾಸ್ತ್ರ ಇಲ್ಲ ಗಿರೀಶ ಹೋಗಿ ನೀವು ಕೇಳಿ ಅಂತ ಗಿರೀಶಾಸ್ತ್ರ ಕೇಳ ಬಾರ. ಅಯ್ಯೋ ಆನ್ಲೈನ್ ಶಾಸ್ತ್ರ ಕೇಳೋದು ನಮ್ಮ ಮನೆ ಬರೋ ನಮ್ಗೆ ಗೊತ್ತಿಲ್ಲ. ಏ ಸುಮ್ಮನೆ ಕೇಳ ಬಾರ ನಡಿಯಪ್ಪ. ಅರೇ ರೇ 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 ಕೇಳಿ ರಾಮ ಪಂಚ ರಂಗಿ ರಾಮ ನಮ್ ಹಳೆಯಿಲ್ಲ ಅದಕ್ಕೆ ಗಿರೀಶಾಸ್ತ್ರ ಹೇಳಪ್ಪ. ಹೇಳಪ್ಪ. ಅವನ ಹೆಸರು ಶರಣೇಶ ಅಂತ. ಹೆಸರು ಏನು? ಶರಣೇಶ.
ಹೇಳ್ತೀನಿ ಕೇಳಿದ್ರು. ಆಚೆ ಹೋದ್ಮೇಲೆ ಅಲ್ಲಿಂದ ಪರದೆ ಹೇಳಿದ್ರೆ ನೀವು ಮಾತಾಡಿದ್ದೆಲ್ಲ ಇದರಲ್ಲಿದೆ. ನಮ್ಮ ಹತ್ರ ನೀವು ಮಾತಾಡಿಯೋದಿಲ್ಲ, ತಾಳ ಹತ್ರ ದರ್ಶ ಆಗ್ತಾ ಇದ್ದೀರಲ್ಲ. ಇದು ಯಮಧರ್ಮರಾಜನ ಕೋಟೆ, ಇಲ್ಲಿ ಒಳಗ್ ಬರಲಿಕ್ಕೆ ದಾರಿ ಇದೆಯೇ ವಿನಃ ಪರಕ್ ಹೋಗೋಕೆ ದಾರಿ ಇಲ್ರಿ ಅಮ್ಮ. ನಮ್ಮನ್ನ ಯಾಕೆ ಈ ರೀತಿ ಹಿಂಸೆ ಮಾಡ್ತೀರಾ? ನಮ್ಮ ಪಡೆದ್ರು ಬಿಟ್ಬಿಡಿ, ನಮ್ಮಳ್ಳಿ ಗುಟ್ಟಿವಿ. ಇನ್ನೊಂದ್ಸಲ ಹೋಗ್ಲಿ ಪ್ರಯತ್ನ ಪಟ್ಟೆ ನಿಮ್ಮ ಗಂಡಂಗೆ ಮಾಡ್ಬೇಡಿ, ನಿಮ್ ಕಾಲು ಬಿಡ್ತೀವಿ, ಹಂಗೆಲ್ಲ ಮಾಡ್ಬೇಡಿ. ನಾವು ಅಳಿಕೊಂಡು ಇದ್ದೀವಿ, ಬರ್ತೀರಿ. ನನ್ ಮಕ್ಳ ಮದ್ವೆ ಆದ್ರೆ ಸಾಕು ಅಂತ ದೇವರಿಗೆ ಹರಕೆ ಕಟ್ಕೊಂಡಿದ್ದೆ. ಆ ಹರಕೆ ಪೂರೈಸ್ಕೊಂಡು ಬರೋಷ್ಟಾಗಿಲ್ಲ, ನಮ್ಮ ಮರ್ಯಾದೆಗೆ ಮುಖ್ಯ. ನಮ್ದು ಆಚಾರ ಚೆನ್ನಾಗಿಲ್ಲ ಅಂತ ಕಾಣ, ನಮ್ ಪೂಜೆ ದೇವರಿಗೆ ತಲುಪಲಿಲ್ಲ ಅಂತ ಕಾಣ. ಯಾಕಂತೀರಾ? ಏನ್ ನಡೆದ್ರು ಏನ್ ಮಾಡಿದ್ರು ಎಲ್ಲ ಅತ್ಯಾವೃತ್ತಿತ್ತ. ಮತ್ತೆ ಅದು ಹೆಣ್ಣು ಗಂಡ ಕಡೆ ಬಿಟ್ಟು ಹೋಗೋದ್ರೆ ಮರ್ಯಾದೆ ಏನಾಗುತ್ತೆ? ಎಲ್ರು ಈ ಕೂತು ಮಾತಿನಲ್ಲಿ ಕಾಲ ಕಳೆಯೋದಕ್ಕಿಂತ ಬೆಂಗಳೂರಿಗೆ ಹೋದ್ರೆ ಎಲ್ರು ಒಂದ್ ಕಡೆ ಹುಡುಕ್ಬಹುದಲ್ಲ. ಹೋಗಿ ಏನಂತೀರ? ಅಯ್ಯ ನಿಮ್ಗೆ ಯಾಕಷ್ಟ? ಇದಕ್ಕೆ ಅಂತಾನೆ ನಮ್ ಹುಡುಗರು ಪಟ್ಟಕ್ಕೆ ಹೋಗವ್ರಿ, ಪಾತಾಳದಾಗಿದ್ರು ಹುಡುಕಿಕೊಂಡು ಬರ್ತಾರೆ. ನೀವು ದೈವಾಗಿ ನನ್ನ ಗೆಲು ಮರಿಯು, ಎಲ್ಲಿ ನನ್ನ ಗೆಲಿ ಮರಿಯು, ಎಲ್ಲಿ ನನ್ನ ಗೆಲು ಮರಿಯು, ಎಲ್ಲಿ ನನ್ನ ಗೆಲು ಮರಿಯು. ಮುದ್ದಾಗಿ ಮಾತಾಡಿ ಜೊತೆಯಾಗಿ ಓಡಾಡಿ ನಾನಿಲ್ಲದಿರುವಾಗ ಚೆನ್ನಾಗಿ ಕೋಣ ಬಿಟ್ಟು ಜೋಡಿ ಬಿಟ್ಟು ಒಂದು ಹಾಡೋಯ್ತು. ಎಲ್ಲಿ ನನ್ನ ಗೆಲಿ ಮರಿಯು, ಎಲ್ಲಿ ನನ್ನ ಗೆಲಿ ಮರಿಯು, ಎಲ್ಲಿ ನನ್ನ ಗೆಲಿ ಮರಿಯು, ಎಲ್ಲಿ ನನ್ನ ಗೆಲಿ ಮರಿಯು. ತಮ್ಮ ನಿನ್ನ ಮಾತ ಕೇಳಿ ಪುಟ್ಟದೊಂದು ಗೆಲಿಯ ತಂದೆ, ಒಳ್ಳೆ ಒಳ್ಳೆ ನನ್ನ ತಿನಿಸಿ ಮುದ್ದು ಮಾಡಿ ಸಾಕಿಕೊಂಡೆ. ನಂಬಿಕೊಂಡ ನನ್ನ ಬಿಟ್ಟು ಹಾರಿ ಕೊಟ್ಟು ಕೈಯ ಕೊಟ್ಟು ಬಿಸಿಲಲ್ಲಿ ಬಾಡಿ ಬಂದು ಮೈಯು ಬರಲು ನೆಂದು ನೊಂದು ಹೇಳಾಯೋ. ಎಲ್ಲೇ ನನ್ನ ಗೆಲಿ ಮರೆಯೋ, ಎಲ್ಲೇ ನನ್ನ ಗೆಲಿ ಮರೆಯೋ, ಎಲ್ಲೇ ನನ್ನ ಗೆಲಿ ಮರೆಯೋ, ಎಲ್ಲಿ ನನ್ನ ಗೆಲಿ ಮರೆಯೋ. ಬೀದಿ ಬೀದಿ ಅಲ್ಲದು ಬಂದೆ ಎಲ್ಲು ಗೆಳೆಯ ಕಾಣದಾರೆ, ಬೀದಿ ಬೀದಿ ಅಲೆದು ಬಂದೆ ಎಲ್ಲು ಗೆಳೆಯ ಕಾಣದಾರೆ. ಅಯ್ಯೋ ನನ್ನ ಪ್ರಾಣ ಮರಿಯೇ ನನ್ನ ಕಗಲಿ ಎಲ್ಲಿ ತೋರದೆ, ಅಯ್ಯೋ ನನ್ನ ಪ್ರಾಣ ಮರಿಯೇ ನನ್ನ ಕಗಲಿ ಎಲ್ಲಿ ತೋರದೆ. ನಿಮ್ಮ ದಿಕ್ಕು ಬರಲಾರೆ ಬರದೆ ಹಳ್ಳಿಗೆ ಹೋಗಲಾರೆ, ಆಸೆ ತೋರೋ ಜನಗಳುಂಟು ಬರೆಯ ಬೀಸೋ ತೋಳರುಂಟು ಅಪ್ಪಮ್ಮ. ಎಲ್ಲಿ ನನ್ನ ಕಿಲಿ ಮರಿಯು, ಎಲ್ಲಿ ನನ್ನ ಕಿಲಿ ಮರಿಯು, ಎಲ್ಲಿ ನನ್ನ ಕಿಲಿ ಮರಿಯು, ಎಲ್ಲಿ ನನ್ನ ಕಿಲಿ ಮರಿಯು. ಒಂದು ಮಾತು ಹೇಳದಂತೆ ಹೇಗೆ ಹೀಗೆ ಹಾರಿಕೋದೆ, ನನ್ನ ಪ್ರೀತಿ ಎಂಪದೆಂದು ಹೇಗೆ ನೀನು ಅರಿಯದಾರೆ, ಜೋಡಿ ಇಲ್ಲದೆ ಹೇಗೆ ತಲೆ
ಕೇಳಿದೆವು ಹಸಿವ ನೀನು ಕೆಳಗೆ ತಡೆದೆ ನನ್ನ ಕೂಗು ಕೇಳದೇನು ಇನ್ನು ಕರುಣೆ ಬಾರದೇನು ಗೆಳೆಯಮ್ಮ ಎಲ್ಲಿ ನನ್ನ ಗಿಣಿ ಮರೆಯು ಎಲ್ಲಿ ನನ್ನ ಗಿಣಿ ಮರೆಯು ಮುತ್ತಾಗಿ ಮಾತಾಡಿ ಜೊತೆಯಾಗಿ ಓಡಾಡಿ ನಾನಿಲ್ಲದಿರುವಾಗ ಕೊಂಡಾಡಿ ಕೋಡ ಬಿಟ್ಟು ಜೋಡಿ ಬಿಟ್ಟು ಪೂರ್ವೆಂದು ಮಾತಾಡಿತು ಎಲ್ಲಿ ನನ್ನ ಗಿಣಿ ಮರೆಯು ಎಲ್ಲಿ ನನ್ನ ಗಿಣಿ ಮರೆಯು ಎಲ್ಲಿ ನನ್ನ ಗಿಣಿ ಮರೆಯು ಎಲ್ಲಿ ನನ್ನ ಗಿಣಿ ಮರೆಯು ಗೆಳೆಯ ಮಾರಿ ಹುಡುಕ್ತಾ ಇದ್ದೀರಾ ಅರ್ಥ ಆಗಿಲ್ಲ ಕಳೆಯ ನಾವು ಕಿಳಿಗಳು ಹುಡುಕ್ತಾ ಇಲ್ಲ ಹಳ್ಳಿಯಾಗಿಂದ ನಮ್ಮ ಹೆಂಚಿಲಿ ಒಂದು ಕಳೆದ ಪಟ್ಟಕ್ಕೆ ಬಂದ್ಬಿಟ್ಟವ್ರೆ ಅವ್ರು ಹುಡುಕ್ತಾ ಇದ್ದೀವಿ ಅಲ್ಲಿಕ್ಕಿದ್ದೀರಾ ನಿಮ್ಮವರು ಅಲ್ಲೇ ಇದ್ದಾರೆ ಇಂಬರಿಗಳು ಅಲ್ಲೇ ನಮ್ಮವರು ಅಲ್ಲೇ ನಡೆಯುವಾಗ ಎಲ್ಲಿ ನನ್ನ ಕೇಳಿದ್ರು ನನಗೆ ಉತ್ತರ ಕೊಡ್ತೀಯ ಶರಣೇಶ್ ನಿತ್ಯಾನಂದ ಅವರು ಆಯ್ ಇವ್ರು ನಿಮ್ಗೆ ಗೊತ್ತಾ ನೀವು ರೇಷನ್ ನೋಡಿ ಅವ್ರು ಮನೆ ನೋಡ್ಕೊಂಡು ರಾತ್ರಿ ಹೊತ್ತು ದೀಗಾವಳಿ ಕಗೆ ಮುರ್ಕೊಂಡ್ಬಿಟ್ಟಿದ್ದೆ ಸಾ ಇವ್ರು ನನ್ನ ಫ್ರೆಂಡ್ ಕಡೆಯ ಹೋಗಿ ಕಸ್ಟಮರ್ ಏನು ಇದೆಲ್ಲ ನಿನ್ ದೇಶ ಏನೋ ಸ್ವಲ್ಪ ಭಿನ್ನಾಭಿಪ್ರಾಯ ಬಂತಪ್ಪ ಅದಕ್ಕೆ ನನ್ನ ಹೆಂಡತಿನೂ ನನ್ನ ತಮ್ಮನ ಹೆಂಡತಿನೂ ಬೇಜಾರು ಮಾಡ್ಕೊಂಡು ಹಳ್ಳಿ ಬಿಟ್ಟು ಪಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ ಅವರನ್ನು ಹುಡುಕೊಂಡ ನಾವೇ ವೇಷ ಹಾಕೊಂಡು ಅಲ್ಲಿದ್ದಾ ಇದ್ದೇವೆ ನೀವ್ಯಾಕೆ ತಾಪತ್ರ ತಗೊಂಡ್ರಿ ಅಲ್ಲ ಫೋಟೋ ಸಮೇತ ಒಂದು ಕಂಪ್ಲೇಂಟ್ ಬಂದ್ಕೊಟ್ಟಿದ್ರೆ ನಾಳೆ ಹುಡುಕ್ಕೊಡ್ತಾ ಇದ್ದಲ್ಲ ಅಲ್ಲ ಸರ್ ಸಂಸಾರ ಗುಟ್ಟು ವ್ಯಾಧಿ ರಟ್ಟು ಅಂತ ಹೇಳ್ತಾರೆ ನಮ್ಮ ಸಂಸಾರದ ಗುಟ್ಟನ್ನ ನಾವೇ ಯಾಕೆ ತಂಗುರ ಹೊಡ್ಕೊಂಡು ಸಾರ್ಬೇಕು ಅಂತ ಹೇಳಿ ಈ ವೇಷ ಹಾಕೊಂಡು ಅಲ್ಲಿದ್ದಾ ಇದ್ದೀವಿ ಅಕಸ್ಮಾತ್ ಅವ್ರು ಸಿಗ್ಲೇ ಇಲ್ಲ ಕೊನೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಫೋಟೋಸು ತಂದಿದ್ರಿ ಹೌದಾ ವೆರಿ ಗುಡ್ ಇವ್ರ ನೀವು ನೋಡಿದೀವಲ್ಲ ಎಲ್ಲೋ ನೋಡಿದಾಗಿದೆ ಇವ್ರ ವಿಷಯ ಬಿಡಿ ಇವ್ರೇನು ಸಿಕ್ಕಿದ್ರು ಅನ್ಕೊಳ್ಳಿ ಈಗ ನಿಮ್ಮಿಬ್ರಿಂದ ನನಗೊಂದು ಹೆಲ್ಪ್ ಆಗ್ಬೇಕಾಗಿದೆ ನಮ್ಮಿಬ್ರಿಂದ ಏನು ಹೇಳಿ ನಮಸ್ಕಾರ ಬಾ ನಿಮ್
ಹೆಸರನ್ನೇ ಕರ್ಕೊಂಡು ಬಂದಿದ್ದೇನೆಪ್ಪ. Thank you.
खून पी जाएगा। अरे भाई साहब, ये तो हमारा मंगेश भाई है, ना इवर बिजनेस पार्टनर है। ಲೋಕರಂಜನ್ ಆಗಿದೆ ನಮ್ಗೆ ಏರ್ಪಾಡು
ಊರು ಹುಡುಗಿಯರಿಗೆ ಎಲ್ಲಿದ್ದಾಳೆ ಗೊತ್ತಾ? ಅಯ್ಯೋ ಪಾಪಿ, ಕೊಲೆ ಮಾಡ್ತಿದ್ಯಾ? ಹೌದು. ಈ ಕುಮಾರ್ ಬರ್ಸ್ ಮಾಡಿದ್ರೆ ಪ್ರಾಣ ಉಳಿಸ್ತಾರೆ, ಇಲ್ಲ ಪ್ರಾಣ ತೆಗಿತಾರೆ. ಇದುವರೆಗೂ ಇದು 9 ಜನ ಇಲ್ಲ ಅನ್ಸಿದೆ. ನಾನು ಎಷ್ಟು ಉತ್ತರ ಮಾಡಿದ್ದಕ್ಕೆ ಇದೇನ ಪ್ರತಿಫಲ? ಯಾವತ್ತಿದ್ರು ನಿಮ್ಮನ್ನು ಹೆಚ್ಚಿನ ಆಗದಂತೆ ಆಸೆ ಕೊಟ್ಟಾನೆ. ನಿಮ್ಮ ಆಸೆ ಆಸೆ ಇದ್ರೆ ಕುಮಾರ್ ಎಷ್ಟು ಸುಲಭವಾಗಿ ಎಲ್ಲರೂ ಸಾಯಿಸ್ತಾ ಇದೆಯಾ? ಬಂದಿದ್ದು ನಿನ್ನ ಲವ್ ಮಾಡಿ ಮದುವೆ ಮಾಡ್ಕೊಳ್ತಲ್ಲ, ನಿನ್ನ ಹಳೆ ಚರಿತ್ರೆ ಕಂಡು ಹಿಡಿದು ದೊಡ್ಡ ಮನೆ ಕಳ್ಸಕ್ಕೆ. ಮಿಸ್ಟರ್ ಕುಮಾರ್ ಆರಂಭಿ ಕೇಸ್ ಐ ಡಾಕ್ಟರ್ ಅಂತ ಹೇಳ್ಕೊಂಡು ಎಷ್ಟು ದಿವಸ ಅಂತ ಪೊಲೀಸರು ಎಷ್ಟು ದಿವಸ ದೇಶ ದ್ರೋಹ ಮಾಡಿದ್ದಲ್ಲದೆ ಈ ಕೋಟೆ ಚಲಾವಣೆ ಬೇರೆ ಮಾಡ್ತೀಯಾ? ರಾಹುಲ್ ಅದು ಬಿಟ್ ಮಾಡೋರು ಬೇರೆ, ಅವರು ಬರ್ತಾರೆ. ನನ್ನ ಮಾನ ಕಲಿಬೇಡ, ತುಂಬಿಕೊಟ್ಟು ಮಾನ
ನಾವ್ ಅಕ್ಕ ತಂಗಿರಿದ್ರು ಮಾನ ಕಳ್ಕೊಂಡಿಲ್ಲ, ಹೊಲಿಸ್ಕೊಂಡಿದ್ದೀವಿ. ಅರೆ ಅರೆ ಅರೆ, ನೀನೇನೋ ಮಾಡ್ತೀಯಾ ಬಾಯ್. ಅಲ್ಲಯ್ಯ, ಆ ಚಿತ್ರರಂಜನ್ ಲೋಕರಂಜನ್ ಏನ್ ಮಾತಾಡ್ತಿದ್ದಾರೆ ಅಂತ ಸ್ವಲ್ಪ ನೋಡೋಣ. ಅರೆ ಓದೋನೋ ಎಂಜನ್ ಆರಾಮ್ಯಾರ ಅದೋ ಬಾಯ್, ಚೋಡ್ದೋ ಬಾಯ್, ಓದೋದಾಮ್ ನೈ ಬೇಕನ. ಅಮಾನದೋ ಬಿಸ್ನೆಸ್ ಪಕ್ಕಾ ಒಳೆದೋ. ಆಓ, ನಾನು ಓದಿ ಹಳ್ಳಿ ಸೇರ್ತೇನೆ. ಪಟ್ಟಣ ಸ್ಥಳಕ್ಕೆ ತಿರುಗಾಗಿ ನನ್ ಗಂಡ ಬೇಡ ಅಂದ್ರೆ ಕೇಳ್ತೀನಿ, ಮನೆ ಬಿಟ್ಟು ಓಡ್ಬಿಡ್ತೇನೆ. ನನ್ ಗಂಡನ್ ಉಳಿಸ್ಕೊಂಡು ಪಟ್ಟಣದಲ್ಲಿ ನೆಲೆಸ್ಬೇಕು ಅಂತ ಬಂದೆ ಹೊತ್ತು ನನ್ ಗಂಡನ್ ಮೇಲೆ ನಂಗೇನು ದ್ವೇಷ ಇಲ್ಲ. ಗಂಡನ್ ಕರ್ಕೊಂಡು ಪಟ್ಟಣದಲ್ಲಿ ವಾಸ ಮಾಡ್ಬೇಕು ಅಂತ ಬಂದಿದೆ. ಪಟ್ಟಣದ ವಾಸ, ಅಯ್ಯೋ ವನವಾಸ. ಈ ಚಂದಸ್ಕೆಯಿಂದ ಯಾವಾಗ ತಪ್ಪಿಸ್ಕೊಂಡು ಹೋಗ್ತೀವಿ? ಯಾವಾಗ ನಮ್ ಗಂಡನ್ ತಲೆಗಿದ್ದು ಕ್ಷಮೆ ಕೇಳ್ಕೊತೀವಿ ಅಂತ ಕಾಯ್ತಾ ಇದ್ದೀವಿ. ಇಷ್ಟೆಲ್ಲ ಆದ್ಮೇಲೆ ಗಂಡ ಗಂಡ ಅಂತ ಬಾಯ್ಕೆಲ್ಲ ಅದ ಯಾತ್ರ ಗಂಡ ನಿಮ್ ಮಾತು ಕೇಳ್ತಿರ್ತಾರೆ. ಅವ್ನ ಗಂಡನ ಅವನು ಅವ್ನ ತಂಡ ಪಂಡ ಪಿಂಡ ಷಂಡ ಅದು ಅನ್ಕೋ. ಅದು ಅನ್ಕೋ ಮುಚ್ಚ ಬಾಯ್. ನನ್ ಗಂಡನ್ಗೆ ಏನಾದ್ರು ಅಂದ್ರೆ ನೀನ್ ಹಾಗೆ ಕೇಳ್ಬಿಡ್ತೀನಿ. ಕೇಳೋದಕ್ ನಾಳೆಗೆ ಚಾಚ್ಕೊಂಡಿರ್ತಾರೆ. ನನ್ನ ಯಜಮಾನ ದೇವ್ರಂತ ಮನುಷ್ಯ ತನ್ನ ಹೇಳೋದ್ ಪಿತೃ ಪಿತೃ ನಾನೇ ಬುದ್ಧಿ ಇಲ್ದೆ ಪಟ್ಟ ನೋಡ್ಬೇಕು ಪಟ್ಟ ನೋಡ್ಬೇಕು ಅಂತ ಬಂದು ಇಂತರ್ ಕೈ ಸಿಕ್ಕಾಕೊಂಡೆ. ಈ ಸೌಕರ್ಯ ನಮ್ಮನ್ ಕಳಿಸ್ಬಿಡ್ರಿ. ಈ ಮಾರವೇಷ ಹಾಕ ಬಂದಿದ್ರ ಮುಖ್ಯ ಉದ್ದೇಶ ನಿಮ್ಮನ್ ಹುಡುಕೋದು. ಅದು ಮುಗಿದು, ಇಲ್ಲಿ ಒಂದೇ ಒಂದು ಚಿಲ್ಲರೆ ಕೆಲಸ ಬಾಕಿ ಇದೆ, ಅದನ್ನು ಮುಗಿಸ್ಬಿಟ್ರೆ ಅದೇ ಫೋಟೋ ನೋಟ್ ಪ್ರಿಂಟ್ ಮಾಡಿ ಚಲಾವಣೆ ಮಾಡ್ತಿದಾರಲ್ಲ ಅವ್ರನ್ನ ಬಾರ್ದು ಪೊಲೀಸ್ ತಗೊಂಡು ಮಾಡಿಸ್ಕೋಬೇಕು ಅಂತ ಪ್ರಯತ್ನ ಮಾಡಿದ್ರಿ. ಬಾಕಿ ಪಾರೇ ಮೇ ಯಾರ ಮಕ್ಕಳಿರಬಹುದು.
ಮತ್ತೆ ನಡೀಬೇಕು. ಹೋಗ್ತೀರಾ? ಹೋಗಿ ಹೋಗಿ. ರೈಟರ್ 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 ಸ್ಟಾಪ್. Don't touch me like that. It's a fucking husband. You can't touch me like that. Hey, Peter, go Peter. Meeta, pay a fee na magane. Hey, that's the original Patan ki. There is a tattoo. Get me here. Chitran jan tattoo. Get the pay a fee na magane. Hold on, I don't pay. Gata ko kya re? Yara chan ko bhi kaya kunga bakra. ವೇಷ ಮಲಕ್ಕ ಮುಂದು ನಮಗೆ ಮೋಸ ಮಾಡಕ್ ನೋಡ್ತಿರೋ ಕುಕ್ಕು ನನ್ನ ಮಕ್ಕ. ನಾನು ಇವರು ವಿಚಾರಿಸ್ಕೋತೀನಿ. ನೀನು ಹೊರಗಡೆ ಹೋಗಿ ಎಲ್ಲ ಬಂದೋಬಸ್ತ್ ಮಾಡಪ್ಪ. ಪೊಲೀಸರು ಕಂಸ Thank you.
ಅತ್ಯಾಕ್ರಮ ನಟಿಸಿದ ಬನ್ನಿ ಈ ಕಡೆ
ರೈಲ್ವೆ ಗೇಟ್ ಹೊಡೆದು ಬಿಡಿ ಹಂಗ ಹೌದು ಮಗ ನಿಂತಾಯಿ ಕಣ್ಮುಚ್ಚಾಳಿ ಈ ಬಾರ್ ಕೋಡ್ ಕೆಲಸ ಇನ್ನೇನಿದ್ದು ಜನ ಪಡೆಯೋ ಕಲ್ಲ ಸಂತೋಷ